ವೇದಿಕೆಯಲ್ಲಿ ವೇದಿಕೆಯಲ್ಲಿರುವಂಥ ಸಜ್ಜನ ಬಾಂಧವರೇ ಹಾಗೂ ವಿವಿಧ ಸ್ಥಳಗಳಿಂದ ಬಂದ ಮಾತೃಶಕ್ತಿಯ ಸದಸ್ಯರೇ, ಮಾತೆಯರೇ, ಎಲ್ಲರಿಗೂ ಕೂಡ ಪ್ರೀತಿಯ ನಮಸ್ಕಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿಷಯ ಮಾತ್ರ ಅಂದಾಗಲೇ ನಮಗೆಲ್ಲರಿಗೂ ಒಂಥರ ರೋಮಾಂಚನ. ನಾವು ತಾಯಿಯಾಗಿದ್ದರೂ ಕೂಡ ನಮಗೆ ನೆನಪು ಬರೋದು ನಮ್ಮ ತಾಯಿ. ನಾವು ತಾಯಿಯಾಗಿ ಎಷ್ಟೋ ದಿನಗಳಿಗೂ ಇಲ್ಲಿ ಹೆಚ್ಚಿನ ಜನ ಇದ್ದಾರೆ, ಇಲ್ಲಿ ತಾಯಿಯಂದಿರೇ ಇದ್ದಾರೆ. ನಾವು ತಾಯಿಯಾಗಿರ್ಬೋದು, ಮಕ್ಕಳನ್ನು ಹೆತ್ತಿರ್ಬೋದು, ಅಥವಾ ಕೆಲವರಿಗೆ ಮೊಮ್ಮಕ್ಕಳು ಬಂದಿರ್ಬೋದು, ಆದರೆ ಅಮ್ಮ ಅಂದಾಗ ನಮಗೆ ನೆನಪಾಗೋದು ನಮ್ಮಮ್ಮ. ನಮ್ಮಮ್ಮನ ಜೊತೆಗೆ ನಮಗಿದ್ದರ ಸಂಬಂಧ, ಆ ಬಾಂಧವ್ಯ, ಆ ಪ್ರೀತಿ. ನಾವು ರಸಗಳು ಅಂತ ಹೇಳ್ತೇವೆ, ಅಂದರೆ ಶೃಂಗಾರ, ವೀರ, ಬೀಭತ್ಸ, ಎಲ್ಲ ನಮ್ಮ ರಸಗಳಲ್ಲಿ ಯಾವುದರಲ್ಲೂ ಅಡಕ ಮಾಡಲಿಕ್ಕಾಗದು ಅಥವಾ ಸೇರಿಸ್ಲಿಕ್ಕಾಗದಂಥ ಯಾವುದೊಂದು ರಸ ಅಂತಂದರೆ ಅದು ವಾತ್ಸಲ್ಯ ರಸ. ಅಂದರೆ ಯಾವ ರೀತಿಯಲ್ಲಿ ಅದನ್ನು ಅನುಭವಿಸ್ಬೋದು, ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಬಲ್ಲವನ್ನೇ ಬಲ್ಲ, ಬೆಲ್ಲದ ರುಚಿ ಅಂತ ಹೇಳಿದ ಹಾಗೆ ಅದು ಹಾಗೆ ಇದು ಹೀಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ವಾತ್ಸಲ್ಯದಲ್ಲಿ ಏನುಂಟು ಏನಿಲ್ಲ, ವಾತ್ಸಲ್ಯದಲ್ಲಿ ಏನಿದೆ, ಶೃಂಗಾರ ಇರುತ್ತೆ, ಮಕ್ಕಳನ್ನು ನಾವು ಕೊಂಡಾಟ ಮಾಡಿ ಕರಿತೇವೆ, ಅದರಲ್ಲಿ ವೀರ ಇರುತ್ತೆ, ಒಂದು ಶಕ್ತಿಯಲ್ಲಿ ಕರಿತೇವೆ, ಭಯಪಡಿಸ್ತೇವೆ, ಹೆದರಿಸ್ತೇವೆ ಮಕ್ಕಳನ್ನು, ಒಂದು ಒಂಥರ ಬೀಭತ್ಸಾಗುವಾಗೂ ಮುಖ ಮಾಡ್ತೇವೆ, ಎಲ್ಲ ಮಾಡ್ತೇವೆ, ಕರುಣರಸ ಇರುತ್ತೆ, ಎಲ್ಲ ಇರುತ್ತೆ, ಎಲ್ಲವನ್ನು ಸೇರಿಕೊಂಡು ದಶಮೋ ರಸ ಅಂತ ಕರೆದಂತೆ ಒಬ್ಬ ಕಾಶ್ಮೀರದ ಪಂಡಿತ. ಹಾಗೆ ಆ ವಾತ್ಸಲ್ಯದ ರುಚಿಯನ್ನು ಅನುಭವಿಸಿದವರು ನಾವು, ಆ ವಾತ್ಸಲ್ಯವನ್ನು ಕೊಟ್ಟವರು ನಾವು. ಹಾಗಾಗಿ ಹೆಣ್ಣು ಒಂದು ಜನ್ಮ ಸಾರ್ಥಕ ಅಂತ ಹೇಳಬೇಕಾದ್ರೆ, ಅಥವಾ ಒಂದು ಪರಿಪೂರ್ಣ ಬದುಕು ಅಂತ ಹೇಳಬೇಕಾದ್ರೆ, ಅಥವಾ ಪರಿಪೂರ್ಣ ಜನ್ಮ ಅಂತ ಆಗಬೇಕಾದ್ರೆ ಅದು ಹೆಣ್ಣಿಗೆ ಮಾತ್ರ ಸಾಧ್ಯ ಅಂತ ಎಲ್ಲರೂ ಕೂಡ ಎಲ್ಲರ ಅನುಭವಕ್ಕೆ ಬಂದ ಸತ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಈ ವಾತ್ಸಲ್ಯ ಏನಿದೆ ಅದು ಅಂತರಾಳದಿಂದ ಬರುವಂಥದ್ದು, ಅದನ್ನು ನಾವು ಸೃಷ್ಟಿಸ್ಲಿಕ್ಕಾಗೋದಿಲ್ಲ. ಅದು ಹೇಗೆ ಒಂದು ನೀರಿನ ಒಸರು ಹೇಗೆ ಬರುತ್ತೆ, ಇವಾಗ ಬಾವಿಯನ್ನು ನಾವು ತೆಗೆದಾಗ ಅಥವಾ ಕೆರೆಯಲ್ಲಿ ಎಲ್ಲೇ ಇರ್ಬೋದು, ಅದು ಹೇಗೆ ಆ ಒರತೆ ಬರ್ತಾ ಇರುತ್ತೆ, ಹಾಗೆ ಆ ವಾತ್ಸಲ್ಯ ಒಳಗಿಂದ ಬರುವಂಥ ಒಂದು ಈ ಗುಣವನ್ನು ನಾವೆಲ್ಲ ಅನುಭವಿಸಿದವರು, ಅನುಭವಿಸ್ತಾ ಇರುವವರು. ಹಾಗಾಗಿ ಈ ವತ್ಸಲ ಅಂದರೆ ಮಗುವಿನ ಮನಸ್ಸಿನ ತಾಯಿಗೆ ಮಾತ್ರ ಆ ಭಾವನೆ ಯಾರಿಗಿರುತ್ತೆ ಅವರಿಗೆ ಮಾತ್ರ ಒಂದು ನಿಜವಾದ ತಾಯಿಯಾಗಿರುತ್ತೆ. ಯಾರಿಗೆ ವಾತ್ಸಲ್ಯ ಅನ್ನುವಂಥ ಭಾವವೇ ಇಲ್ವೋ ಅವರು ನಿಜವಾದ ತಾಯಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಈ ವಾತ್ಸಲ್ಯ ಯಾವಾಗ ಹುಟ್ಟುತ್ತದೆ ನಮಗೆ ಅದನ್ನು ನಾವು ನೋಡಬೇಕು. ಯಾವಾಗ ಮಗುವಿನ ಹುಟ್ಟು ಗರ್ಭದಲ್ಲಿ ಆಗ್ತದೋ ಆವಾಗದಿಂದ ಆ ಮಗುವಿನ ಬಗ್ಗೆ ನಮಗೆ ಕಾಳಜಿ ಶುರು ಆಗುತ್ತೆ. ನಡೆದ್ರೆ ನಾನು ಇದು ತಿಂದರೆ ನಮಗೆ ಗೊತ್ತಾಗುತ್ತೆ, ನಾನು ಅದು ತಿಂದರೆ ಒಳ್ಳೆಯದು ಡಾಕ್ಟ್ರೆ, ಇದು ತಿಂದರೆ ಕೆಟ್ಟದೋ ಕೇಳಲಿಕ್ಕೆ ಶುರು ಮಾಡ್ತಾರೆ. ಏನು ಮಾಡಿದರೆ ಒಳ್ಳೆಯದು, ಯಾವುದು ಮಾಡಿದರೆ ಒಳ್ಳೆಯದು ಅಂದರೆ ಆ ಮಗುವಿನ ಬಗ್ಗೆ ಕಾಳಜಿ ಗರ್ಭದಲ್ಲೇ ಆಗುವ ಕಾರಣ ಆ ಮಗುವಿನ ಬಗ್ಗೆ ನಮಗಿರುವ ಭಾವ ಅದು ಭಾವ ಗರ್ಭಿತ ಆಗುತ್ತೆ. ಆ ಮಗುವಿಗೆ ಏನಾದರೂ ನೋವಾಯಿತು ಅಂತಂದರೆ ಅಥವಾ ಮಗು ದೂರದಲ್ಲೇ ಇರ್ಬೋದು, ಆ ಮಗು ಸರಿ ತಿಂತದೋ ಇಲ್ವೋ ಅಥವಾ ಸಮಯಕ್ಕೆ ಸರಿ ಹಾಸ್ಟೆಲ್ಗೆಲ್ಲ ಹಾಕಿದರೆ ಮಗು ಎಷ್ಟೇ ದೊಡ್ಡದಾಗಿರ್ಬೋದು, ಅವನು ಪಿ ಯು ಸಿಗೆ ಹೋಗಿರ್ಬೋದು ಅಥವಾ ಡಿಗ್ರಿಗೆ ಹೋಗಿರ್ಬೋದು, ನಮ್ಮ ಕರುಳೊಳಗೆ ಏನೋ ಒಂದು ಚುರುಕಾದಂಥ ಭಾವ ಅದು ಯಾವಾಗ ಯಾರಿಗೂ ಆಗೋದಿಲ್ಲ. ಅಂದರೆ ಆ ಕರುಳ ಬಳ್ಳಿ ಸಂಬಂಧ ಏನಿದೆ ಅದು ತಾಯಿಗೆ ಸತತವಾಗಿರುತ್ತೆ. ಆವಾಗ ಯಾರೋ ಕೇಳಿದರು ಅದು ತಾಯಿಗೆ ಮಾತ್ರ ಆಗೋದು, ಮಕ್ಕಳಿಗಾಗೋದಿಲ್ವಾ, ಕನೆಕ್ಷನ್ ಇತ್ತಲ್ಲ ಅಂತ. ಆ ಕರುಳ ಬಳ್ಳಿ ಕನೆಕ್ಷನ್ ಮಗುಗೂ ಇರುತ್ತಲ್ಲ, ಆ ಮಗುಗೆ ಯಾಕೆ ಅಮ್ಮನ ಬಗ್ಗೆ ಆ ಥರ ಪ್ರೀತಿ ಬರುವುದಿಲ್ಲ ಅಂತ. ಆ ಕನೆಕ್ಷನ್ ಇದ್ದದ್ದು ತಾಯಿಗೆ ಮಾತ್ರ, ಯಾಕಂದರೆ ತಾಯಿ ಮಾತ್ರ ವಿವೇಕಯುತವಾಗಿ ಬುದ್ಧಿಯುತವಾಗಿ ಅದನ್ನು ಅನುಭವಿಸ್ಕೊಂಡು ಬಂದದ್ದು. ಆ ಕರುಳ ಬಳ್ಳಿ ಯಾವಾಗ ಕತ್ತರಿಸ್ತೇವೋ ಆ ಮಗುವಿಗೆ ಅದು ಕತ್ತರಿಸಿದ್ದು ಗೊತ್ತಿರುವುದಿಲ್ಲ. ಒಂದು ಸಾಕ್ಷಿ ಅಂತಂದರೆ ಹೊಕ್ಕಳು ಮಾತ್ರ ಇರುವುದು. ನಾವು ಮಕ್ಕಳಿಗೆ ತಾಯಿ ಸಣ್ಣವರಿದ್ದಾಗ ಕೇಳ್ತಾ ಇದ್ವಿ, ನಾವು ಎಲ್ಲಿಂದ ಬಂದ್ವಿ ಎಲ್ಲಿಂದ ಬಂದ್ವಿ ಅಂತ. ಆಗ ನಮ್ಮಮ್ಮ ನಮ್ಗೆ ಹೇಳ್ತಾರಲ್ಲ, ನೀನು ಹೊಕ್ಕಳಿಂದ ಬಂದೆ ಅಂತ. ಸಿಸೇರಿಯನ್ ಮಾಡಿದರೆ ಸರಿ ಹೊಟ್ಟೆಯಿಂದಲೇ ಕುಯ್ದು ಬಂದಿರ್ತಾರೆ, ಇಲ್ಲದ್ರೆ ನಾವು ಹೇಳೋದು ಹಾಗೆ ತಾನೆ, ಹೊಕ್ಕಳಿಂದ ಬಂದದ್ದು. ಅದೊಂದು ನೆನಪು ಬಿಟ್ಟರೆ ಆ ಮಗುವಿಗೆ ತಾಯಿಯಿಂದ ನಾನು ರಕ್ತವನ್ನು ಮಾಂಸವನ್ನು ಪಡೆದು ಬಂದಿದ್ದೇನೆ ಅನ್ನೋದಕ್ಕೆ ಬೇರೆ ಯಾವ ಸಾಕ್ಷಿ ಇರುವುದಿಲ್ಲ. ಮತ್ತು ಆ ಬೆಳೀತಾ ಬೆಳೀತಾ ವಿವೇಕ ಮತ್ತೆ ಬರುವುದು, ಮತ್ತು ಸಾಮೀಪ್ಯದಿಂದ ಮಗುಗೆ ಬರುತ್ತೆ. ಆದ ಕಾರಣ ಆ ಕರುಳ ಸಂಬಂಧ, ಆ ಕರುಳು ಚುರುಕು ಅನ್ನೋದು ತಾಯಿಗೆ ಮಾತ್ರ ಇರುತ್ತೆ ಹೊರತು ಮಗುವಿಗೆ ಅದನ್ನು ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡೋದು ಬಯಸೋದು ತಪ್ಪಾಗ್ತದೆ. ಹಾಗೆ ಈ ಮನ ಸಂಸ್ಕಾರ ಮತ್ತು ಚಿತ್ತ ಸಂಸ್ಕಾರ ಅದನ್ನು ನಾವು ಮಗು ನಮ್ಮಿಂದ ಪಡಿತಾ ಹೋಗುತ್ತೆ. ಅದಕ್ಕೋಸ್ಕರ ಮಾತೃಶಕ್ತಿ ಮಾತೃವಿಗೆ ತುಂಬ ಮುಖ್ಯ ಆಗುತ್ತೆ. ತಾಯಿ ಮಗುವನ್ನು ರೂಪಿಸ್ತಾ ಹೋಗ್ತಾಳೆ, ತಂದೆ ಮಗುವನ್ನು ತಿದ್ದುತ್ತಾ ಹೋಗ್ತಾನೆ. ಯಾವ ವಾತಾವರಣವನ್ನು ನಾವು ಮಗುವಿಗೆ ಕೊಡ್ತೇವೋ ಆ ವಾತಾವರಣವನ್ನೇ ಮಗು ಪಡಿತಾ ಹೋಗುತ್ತೆ. ಕೃಷ್ಣ ಹೇಳ್ತಾನೆ ನಮ್ಮ ಗುಣಗಳೆಲ್ಲ ಸಸ್ವಭಾವಜ ಅಂತ. ದೇಹಿಗೆ ಸ್ವಾಭಾವಿಕವಾಗಿ
ಕೆಲವು ಗುಣಗಳು ಬಂದರೂ ಕೂಡ ಅವುಗಳನ್ನು ಸ್ವಲ್ಪ ಮಟ್ಟಿಗೆ ಅಥವಾ ಮಾರ್ಪಾಡು ಮಾಡಲಿಕ್ಕೆ, ವ್ಯತ್ಯಾಸ ಮಾಡಲಿಕ್ಕೆ, ಅದನ್ನು ಒಂದು ಪೂರ್ಣ ಪ್ರಮಾಣದಲ್ಲಿ ರೂಪಿಸಲಿಕ್ಕೆ ಸಾಧ್ಯ ಆಗೋದು ತಾಯಿಗೆ ಮಾತ್ರ. ಇದು ಬರೀ ಹುಟ್ಟಿದ ಮೇಲೆ ಅಂತ ನಾನು ಹೇಳ್ತಾ ಇಲ್ಲ, ಗರ್ಭದಲ್ಲಿ ಇರುವಾಗ ಕೂಡ ತಾಯಿಗೆ ತುಂಬ ತುಂಬ ಜವಾಬ್ದಾರಿಗಳಿರುತ್ತೆ. ಯಾವಾಗ ನನ್ನ ಗುಣಗಳು, ನನ್ನ ನಾನು ಹೇಗೆ ವರ್ತಿಸ್ತೇನೆ, ನನ್ನ ಸಂಸ್ಕಾರಗಳು, ಅದು ಮಗುವಿಗೆ ಖಂಡಿತವಾಗಿ ಹರಿದು ಬರುತ್ತದೆ. ಇದೀಗ ನಾವು ಮಹಾಭಾರತದ ಕಥೆ ತೆಗೆದುಕೊಂಡರೂ ಕೂಡ ಕೃಷ್ಣ ಚಕ್ರವ್ಯೂಹದ ಕಥೆಯನ್ನು ಹೇಳ್ತಾ ಇರ್ತಾನೆ. ಸುಭದ್ರೆ ಮಲಗಿರುವಂಥ ಸಂದರ್ಭದಲ್ಲಿ ಚಕ್ರವ್ಯೂಹ ಹೇಗೆ ರಚನೆ ಏನು ಅಂತೆಲ್ಲ ಹೇಳಿ, ಚಕ್ರವ್ಯೂಹಕ್ಕೆ ಹೇಗೆ ಪ್ರವೇಶ ಮಾಡೋದು ಅಂತ ಹೇಳಿ ಆಗುವಾಗ ಅಂತ ಹೇಳ್ತಾ ಇರೋದು, ಸ್ವಲ್ಪ ಹುಂಕಾರ ಕಡಿಮೆ ಆಗ್ತದಂತೆ, ಬೇರೆ ಸ್ವರ ಕೃಷ್ಣನಿಗೆ ಕೇಳಲಿಕ್ಕೆ ಶುರು ಆಗ್ತದೆ. ಇದು ಎಲ್ಲಿಂದ ಅಂತ ನೋಡಿದರೆ ಸುಭದ್ರೆಯ ಗರ್ಭದ ಒಳಗಿನ ಮಗು ಅಂತ ಗುಡ್ತಾ ಇರ್ತದೆ. ಆಗ ಕೃಷ್ಣನಿಗೆ ಗೊತ್ತಾಯಿತು, ಇದು ಮಗು, ಇವಳು ಕೇಳ್ತಾ ಇಲ್ಲ, ಇನ್ನು ಬೇಡ ಕತೆ ಅಂತ ನಿಲ್ಲಿಸ್ತಾನೆ. ಹಾಗಾಗಿ ಅಭಿಮನ್ಯುವಿಗೆ ಚಕ್ರವ್ಯೂಹವನ್ನು ಪ್ರವೇಶಿಸುವುದು ಮಾತ್ರ ಗೊತ್ತಿತ್ತು ಅನ್ನುವುದನ್ನು ನಾವು ಕೇಳಿದ್ದೇವೆ. ಹಾಗೆಯೇ ನಾವು ಗರ್ಭಿಣಿಯಾಗಿರುವಾಗ ಅಥವಾ ಯಾರು ಗರ್ಭಿಣಿಯಾಗಿರ್ತಾರೋ, ಗರ್ಭಿಣಿ ತಾಯಿ ಆವಾಗ ಏನೇನು ಆಲೋಚನೆಗಳನ್ನು ಮಾಡ್ತಾಳೆ, ಏನೇನು ಚಿಂತನೆಗಳನ್ನು ಮಾಡ್ತಾಳೆ, ಅದು ಖಂಡಿತವಾಗಿ ಕೂಡ ಮಗುವಿನ ಮುಂದಿನ ಗುಣಕ್ಕೆ, ಅವರ ವರ್ತನೆಗಳಿಗೆ, ಅವರ ಸಂಸ್ಕಾರಗಳಿಗೆ ಖಂಡಿತವಾಗಿ ಕೂಡ ಕಾರಣೀಭೂತವಾಗ್ತದೆ ಅನ್ನೋದನ್ನು ನಾವು ನಂಬುವುದು ಒಳ್ಳೆಯದು. ಯಾಕಂದರೆ ಕೆಲವು ವಿಷಯಗಳನ್ನು ನಮಗೆ ವೈಜ್ಞಾನಿಕವಾಗಿ ನಮ್ಗೆ ಅದನ್ನು ಪ್ರೂವ್ ಮಾಡಲಿಕ್ಕಾಗದಿದ್ರೂ ಕೂಡ ನಂಬಿಕೆಯಿಂದ, ಶ್ರದ್ಧೆಯಿಂದ ಎಷ್ಟೋ ಲಾಭ ಇದೆ. ಆ ಶ್ರದ್ಧೆಯನ್ನು ನಾವು ಇಟ್ಟುಕೊಂಡು ನಾವು ನೋಡೋದಿದ್ರೆ, ದೇವುಡು ಅವರು ಬರೆದಂಥ ಒಂದು ಮಹಾದರ್ಶನ ಅನ್ನುವಂಥ ಕಥೆಯಲ್ಲಿ ಯಾಜ್ಞವಲ್ಕೆ ಹುಟ್ಟಬೇಕಾದ್ರೆ ಯಾಜ್ಞವಲ್ಕಿನ ತಾಯಿಗೆ ಆ ಮಗುವೇ ಬಂದು ಕೆಲವು ಮಂತ್ರಗಳನ್ನು ಉಪದೇಶ ಮಾಡುತ್ತಂತೆ. ಪೂರ್ಣಮದಃ ಪೂರ್ಣಮಿದಂ, ಆ ಮಂತ್ರವನ್ನು ನೀನು ದಿನಾ ಹೇಳ್ತಾ ಇರು, ಭದ್ರಂ ಕರ್ಣೇ ವಿಷ್ಣು ಯಾಮ ದೇವಾಹ, ಈ ಮಂತ್ರವನ್ನು ನೀನು ದಿನಾ ಜಪಿಸ್ತಾ ಇರು, ನಿನಗೆ ಒಳ್ಳೆಯದಾಗುತ್ತೆ, ನನಗೆ ಒಳ್ಳೆಯದಾಗುತ್ತಂತಂದರೆ ತತ್ಪೂರ್ವಕವಾಗಿ ನನ್ನ ಮಗುವಿಗೆ ಒಳ್ಳೆಯದಾಗುತ್ತೆ ಅನ್ನುವ ಭಾವದಲ್ಲಿ ಆ ಮಗು ಬಂದು ಉಪದೇಶ ಮಾಡಿತ್ತು ಅನ್ನೋದನ್ನು ಅವರು ದೇವಡವರು ಹೇಳ್ತಾರೆ. ಎಷ್ಟೋ ಗರ್ಭಿಣಿ ಸ್ತ್ರೀಯರು ನನ್ನ ಹತ್ರ, ಮೇಡಮ್ ಯಾವುದಾದ್ರೂ ನನಗೆ ಒಳ್ಳೆಯ ಮಂತ್ರ ಹೇಳಿ ನಾನು ಹೇಳ್ತಾ ಇರಬೇಕು ಅಂತ ಕೇಳಿದಾಗ ನಾನು ಅವರಿಗೆ ಅದನ್ನು ಪ್ರಿಸ್ಕ್ರಿಪ್ಷನ್ ಆಗಿ ಕೊಟ್ಟದ್ದಿದೆ, ಇದನ್ನು ಹೇಳ್ತಾ ಇರಿ, ಭದ್ರಂ ಕರ್ಣೇ ವಿಷ್ಣು ಯಾಮ ದೇವಾಹ, ಭದ್ರಂ ಪಶ್ಚಿಮ ಶಿಬಿರಿಯ ಜತ್ರಾಹ, ಸ್ಥಿರೇ ರಂಗೇ ಸುಷ್ಟುವಾಂಗ ಸಸ್ತನೂಭಿ ವಶೇಮ ದೇವ ಹಿತಂ ಯದಾಯು. ಅಂದರೆ ನನ್ನ ಕಿವಿಗಳು ಒಳ್ಳೆಯ ಮಾತುಗಳನ್ನೇ ಕೇಳಲಿ, ನನ್ನ ಕಣ್ಣುಗಳು ಒಳ್ಳೆಯದನ್ನೇ ನೋಡಲಿ, ನನ್ನ ದೇಹ ದೃಢವಾಗಿರಲಿ, ಗಟ್ಟಿಮುಟ್ಟಾಗಿರಲಿ. ಯಾಕೆ? ದೇವತೆಗಳಿಗೆ ಅಂದರೆ ಎಲ್ಲರಿಗೂ ಹಿತವಾಗುವಂತಹ ಕೆಲಸ ಮಾಡುವುದಕ್ಕೆ ನನ್ನ ದೇಹ ಗಟ್ಟಿಮುಟ್ಟಾಗಿರಲಿ. ಇದನ್ನು ಗರ್ಭಿಣಿ ಹೇಳುವುದು ಎಷ್ಟು ಒಳ್ಳೆಯದು, ಗರ್ಭಿಣಿ ಅಲ್ಲದೆ ನಾವೆಲ್ಲರೂ ಹೇಳುವುದು ಕೂಡ ಒಳ್ಳೆಯದು. ಯಾವಾಗ ಈ ಚಿಂತನೆ ನನ್ನ ಕಿವಿಗಳು ಒಳ್ಳೆಯದನ್ನೇ ಕೇಳಲಿ ಅಂದಾಗ ನಾನು ಒಳ್ಳೆಯ ಮಾತನ್ನೇ ಆಡ್ತಾ ಇರಬೇಕಾಗುತ್ತೆ, ನನ್ನ ಕಣ್ಣು ಒಳ್ಳೆಯದನ್ನೇ ನೋಡಲಿ ಅಂದಾಗ ನಾನು ಒಳ್ಳೆಯ ಸೃಷ್ಟಿ, ಒಳ್ಳೆಯ ದೃಶ್ಯವನ್ನೇ ಸೃಷ್ಟಿ ಮಾಡಬೇಕಾಗುತ್ತೆ. ನನ್ನ ದೇಹವನ್ನು ನಾನು ಚೆನ್ನಾಗಿಟ್ಕೊಳ್ಬೇಕು. ಯಾಕೆ? ಇನ್ನೊಬ್ಬರಿಗೆ ಅಂದರೆ ಪರೋಪಕಾರಾರ್ಥಂ ಇದು ಶರೀರಂ, ಇನ್ನೊಬ್ಬರಿಗೆ ಉಪಕಾರ ಮಾಡುವುದಕ್ಕಾಗಿ ನನ್ನ ದೇಹವನ್ನು ನಾನು ಗಟ್ಟಿಯಾಗಿ ಇಟ್ಟುಕೊಂಡಿರುವ ಹಾಗೆ ದೇವತೆಗಳು ನನ್ನನ್ನು ನೋಡಿಕೊಳ್ಳಿ ಅಥವಾ ದೇವತೆಗಳಿಗೆ ಒಳ್ಳೆಯದಾಗುವ ಹಾಗೆ ನಾನು ಮಾಡುವಾಗೆ ಆಗಲಿ ಅನ್ನುವಂಥ ಆ ಚಿಂತನೆ ಸತತವಾಗಿ ನಮ್ಮ ಹತ್ರ ಇದ್ದಾಗ ಅದು ಕೂಡ ಮಗುವಿನಲ್ಲಿ ಹರಿತದೆ ಅನ್ನುವುದನ್ನು ನಾವು ನಂಬುವುದು ಒಳ್ಳೆಯದು. ಇದಕ್ಕೆ ಸಣ್ಣ ಉದಾಹರಣೆ ಅಂತಂದರೆ ನನ್ನ ಬದುಕಿನಲ್ಲೇ ಆಗಿದ್ದು, ನನ್ನ ಮಗ ಒಂದು 5 ವರ್ಷದ 6 ವರ್ಷದ ಮಗು ಆಗಿರ್ಬೋದು, ಸುಮ್ಮನೆ ಹೀಗೆ ಕೂತ್ಕೊಂಡು ಅವನು ಮಾತಾಡ್ತಾ ಹೇಳಿದ, ಅಮ್ಮ ಜನರಿಗೆ ತುಂಬ ಉಪಕಾರ ಮಾಡಬೇಕಾದ್ರೆ ಡಾಕ್ಟರ್ ಆಗಬೇಕಲ್ವಾ ಅಂತಂದ. ನಾನಂದೆ, ಇಲ್ಲ ಹಾಗೇನು ಇಲ್ಲ, ನಿನಗೆ ಉಪಕಾರ ಮಾಡೋ ಮನಸ್ಸಿದೆ ಅಂತಂದರೆ ಯಾವ ಉದ್ಯೋಗದಲ್ಲೂ ಕೂಡ ಮಾಡ್ಬೋದು. ಅಂದರೆ ಅವನು ನಾನು ಆಸ್ಪತ್ರೆಗೆ ಹೋಗುವುದನ್ನು, ರಾತ್ರಿ ಹೋಗುವುದನ್ನು ಅಥವಾ ದಾರಿಯಲ್ಲಿ ಸಿಕ್ಕಿದಾಗ ನಿಮ್ಮದು ಉಪಕಾರ ಆಯಿತು ಈ ಥರದ ಮಾತುಗಳನ್ನು ಕೇಳ್ತಾ ಕೇಳ್ತಾ ಆ ಮಗುವಿಗೆ ಏನು ಅನ್ನಿಸುತ್ತಂದರೆ, ನಾವು ಯಾವತ್ತೂ ಡಾಕ್ಟರ್ ಆಗಬೇಕು ಆ ಥರದ ಮಾತುಗಳನ್ನು ಆಡಿದವರೇ ಅಲ್ಲ, ಅರೆ ಮಗುವಿನ ಮನಸ್ಸಲ್ಲಿ ಏನು ಅನ್ನಿಸ್ತಂದರೆ, ಒಂದು ನಾನು ತುಂಬ ಜನಕ್ಕೆ ಉಪಕಾರ ಮಾಡಬೇಕು, ನನ್ನ ಬದುಕು ಸುಮ್ಮನೆ ಹೀಗಿರಬಾರ್ದು, ನನ್ನ ಬದುಕು ಸಾರ್ಥಕ ಆಗುವ ಹಾಗೆ ನಾನು ತುಂಬ ಜನಕ್ಕೆ ಸಹಾಯ ಮಾಡುವಾಗೆ ಆಗಬೇಕು. ಅದಕ್ಕೆ ಯಾವುದು ದಾರಿ? ಅದಕ್ಕೆ ವೈದ್ಯರಾದಾಗ ನಮಗೆ ಆಪರ್ಚುನಿಟಿ, ಸಂದರ್ಭಗಳು ಜಾಸ್ತಿ ಬರುತ್ತೆ. ಹಾಗೆ ಹೇಳಿದ ಮಗು ನಿಜವಾಗಿ ನಾವು ಯಾವತ್ತೂ ಅವನ ಹತ್ರ ಡಾಕ್ಟರ್ ಆಗ ಕೇಳಲಿಲ್ಲ, ಅವನೇ MBBS ಸೀಟ್ ತಗೊಂಡು ಇವಾಗ ಗೈನಕಾಲಜಿ ಮಾಡ್ತಿದ್ದಾನೆ. ಈಗಲೂ ಅವನು ಹೇಳೋದು, ನಾನು ಪ್ರೈವೇಟ್ ಕಾಲೇಜಿಗೆ ಹೋಗೋದಿಲ್ಲ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋದಿಲ್ಲ, ಗೌರ್ಮೆಂಟಿಗೆ ಹೋಗ್ತೇನೆ, ಪಾಪದವರಿಗೆಲ್ಲ ಸಹಾಯ ಮಾಡ್ತೇನೆ. ಅಂದರೆ ನಾವು ಆ ಭಾವನೆಗಳನ್ನು ಮಕ್ಕಳಿಗೆ
ನಾವು ಬಿತ್ತಿದ್ರೆ ಸಾಕು ಅದಾಗಿ ಬೆಳೀತದೆ. ಅದಕ್ಕೆ ಬೇಕಾದಂತಹ ಆಯತನವನ್ನು ಸೃಷ್ಟಿ ಮಾಡುವುದು ತಾಯಿಯ ಕೆಲಸ ಆಗ್ತದೆ. ಅದು ಮಾತೃತ್ವದ ಶಕ್ತಿಯಾಗಿದೆ. ಆ ಶಕ್ತಿಯನ್ನು ನಾವು ಬೆಳೆಸಿಕೊಳ್ಳುವಲ್ಲಿ ನಮ್ಮ ಗುಣಗಳನ್ನು ನಾವು ರೂಪಿಸಿಕೊಳ್ತಾ ಹೋಗಬೇಕು. ಅದು ನಿಜವಾದ ಮುಖ್ಯವಾದ ಕೆಲಸ ಅಂತ ನಾನು ಹೇಳ್ತೇನೆ. ಯಾಕಂದರೆ ಒಂದು ಸರಿ ಮಗು ಸಮಾಜಕ್ಕೆ ನಾವು ಬಿಟ್ಟು ಕೊಟ್ಟ ಮೇಲೆ, ಅಂದರೆ ಮಗು ಇವಾಗ ಶಾಲೆಗೆ ಹೋಗಲಿಕ್ಕೆ ಶುರು ಮಾಡಿದ ಮೇಲೆ ಎಲ್ಲರನ್ನ ನೋಡಲಿಕ್ಕೆ ಶುರು ಮಾಡ್ತದೆ. ಆವಾಗ ನಮ್ಮಲ್ಲಿ ಕಂಟ್ರೋಲ್ ನಮಗೆ ಇರುವುದಿಲ್ಲ. ಆ ಮಗು ಬೆಳೀತಾ ಬೆಳೀತಾ ಆ ಮಗುವಿಗೆ ನಾವು ಹೇಗೆ ಆ ಬದುಕನ್ನು ರೂಪಿಸಬೇಕು ಅನ್ನೋದು ನಮ್ಮ ಕೆಲಸ ಆಗುತ್ತೆ. ಉದಾಹರಣೆಗೆ ಒಂದು ಕಾಮನಾ ಕಲಿಕೆ ಅಂತ, ಕಾಮನೆ ಎಲ್ಲರಲ್ಲೂ ಇರುವಂಥದ್ದು. ಇವಾಗ ಒಂದು ಮಗು ಆಗಬೇಕು ಅನ್ನೋದು ಕೂಡ ಒಂದು ಕಾಮನೆಯೇ. ಆ ಕಾಮನೆಯ ರೂಪವಾಗಿ ಹುಟ್ಟಿದ ಮಗು ಮತ್ತೆ ಬೆಳೀತಾ ಅದನ್ನು ನಾವು ಹೇಗೆ ಬೆಳೆಸಬೇಕು ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಈ ಬದುಕಲ್ಲಿ ಮಗು ಹೊರಗೆ ಬಂದಾಗ ಈಗ ಕಂಡ ಬಟ್ಟೆಯಲ್ಲಿ ಅಂದರೆ ದಾರಿಯಲ್ಲಿ ನಮ್ಮನ್ನೆಲ್ಲ ಸೆಳಿತಾ ಇರ್ತದೆ. ಆ ಸೆಳಿತ ಇರುವುದು ನನಗದು ಬೇಕು ಬೇಕು ಅಂತ ಆಗುವುದನ್ನು ಹೇಗೆ ಕೃಷ್ಣ ಹೇಳ್ತಾನೆ, ಕಾಮ ಕ್ರೋಧ ರಜ ಕಾಮ ಕ್ರೋಧ ಮದ ಮೋಹ ಮಾತ್ಸರ್ಯ ಇವುಗಳ ಅರಿಷಡ್ ವರ್ಗಗಳು ಇವುಗಳನ್ನು ಗೆಲ್ಲಬೇಕು. ಇವುಗಳನ್ನು ನಾವು ಮಕ್ಕಳಲ್ಲಿ ಅವುಗಳು ಶತ್ರುಗಳಾಗದ ಹಾಗೆ ಹೇಗೆ ರೂಪಿಸಬೇಕು ಅನ್ನೋದು ತಾಯಿಯಿಂದ ಮಗು ಕಲಿತದೆ. ಉದಾಹರಣೆಗೆ ಒಂದು ವಸ್ತು ಅಥವಾ ಯಾವುದೋ ಒಂದು ಬೇಕು ಅಂತ ಮಗು ಆಸೆ ಪಡ್ತದೆ ಅಂತ ಇಟ್ಟುಕೊಳ್ಳುವ, ಆ ಆಸೆ ಪಟ್ಟಿದ್ದನ್ನು ನಾವು ಅದಕ್ಕೆ ತಕ್ಷಣವಾಗಿ ಸಲ್ಲಿಸಿದ್ವಿ. ಈಗದ ತಂದೆ ತಾಯಿಗಳು ಅಥವಾ ಈಗದ ಜನರೇಷನ್ನ ಮಕ್ಕಳಿಗೆ ಮಕ್ಕಳು ಕೇಳಿದ ತಕ್ಷಣ ಮಕ್ಕಳು ಕೇಳಲಿಕ್ಕಿಲ್ಲ, ಅದಕ್ಕೆ ಮೊದಲೇ ಕೊಟ್ಟು ಬಿಡಬೇಕು ಅನ್ನುವಂಥ ಒಂದು ಆಸೆ. ಹೇಗೆ ಭಸ್ಮಾಸುರ ನನಗೆ ನಿನ್ನ ತಲೆ ಮೇಲೆ ಕೈ ಇಟ್ಟು ಅಂದರೆ ಯಾರು ಸಾಯಲೇ ಇಲ್ಲ ಅದನ್ನು ಶಿವ ನಂಬ್ತಾನೆ. ಅಂದರೆ ಇದೊಂದು ಕತ್ತೆ, ಇದೊಂದು ರೂಪಕ ಅಷ್ಟೇ. ಯಾರು ಸಾಯಲೇ ಇಲ್ಲ, ನಿನ್ನ ಭಸ್ಮನನ್ನು ತರಲಿಕ್ಕಾಗಲಿಲ್ಲ, ಹಾಗಾದರೆ ಏನು ಮಾಡಬೇಕು ಅಪ್ಪ ನನಗೊಂದು ವರ ಕೊಡು, ಏನು ವರ ಕೊಡು, ಯಾರ ತಲೆ ಮೇಲೆ ಕೈ ಇಟ್ಟರು ಅವ್ರು ಭಸ್ಮ ಆಗಬೇಕು ಅಂತ ವರ ಕೊಡು ಅಂತಂದಾಗ ಹಿಂದೆ ಮುಂದೆ ಯೋಚಿಸದೆ ಶಿವ ಕೊಟ್ಟ ಅನ್ನುವಂಥ ಒಂದು ಕಥೆಯನ್ನು ನಾವು ಕೇಳಿದ್ದೇವೆ. ಏನಾಯಿತು, ಅವನೇ ಮತ್ತೆ ಶಿವನ ತಲೆಯ ಮೇಲೆ ಇಟ್ಟು ಶಿವನನ್ನು ಭಸ್ಮ ಮಾಡಲಿಕ್ಕೆ ಬಂದಾಗ ಹಾಗೆ ಕತೆ ಮುಂದುವರಿತದೆ. ಹಾಗೆ ಈಗದ ತಂದೆ ತಾಯಿಗಳು ಸಾಮಾನ್ಯ ನಾವು ನೋಡಿದ್ದೇವೆ, ಮಗು ಕೇಳಲಿಕ್ಕೆ ಮೊದಲೇ ಬಾಲೆ ಆಸೆ ಅಂಪೆರೆ ಬಲ್ಯಪ್ಪ ಆಸೆ ಮಂಪೆರೆ ದುಂಬಿ ಕುಳಿತು ಬಿಡೋಡು ಅನ್ನುವಂಥ ಒಂದು ಆಲೋಚನೆ ಮಗು ಕೇಳಲಿಕ್ಕೆ ಮೊದಲೇ ತಂದು ಕೊಡುವಂಥದ್ದು. ಹಾಗಾಗಿ ಎಷ್ಟೋ ಮಗುವಿನ ಸಂತೋಷವನ್ನು ನಾವು ಕಸಿದುಕೊಳ್ತಾ ಇರ್ತೇವೆ. ಯಾಕಂದರೆ ಒಂದು ಬಯಸಿ ಬಯಸಿ ಸಿಕ್ಕುವುದಕ್ಕೂ ಬಯಸದೆ ಸಿಕ್ಕುವುದಕ್ಕೂ ಇರುವಂಥ ಆ ವ್ಯತ್ಯಾಸವನ್ನು ಗಮನಿಸಿ, ಆ ಬಯಸಿ ಬಯಸಿ ಸಿಕ್ಕಿದಾಗ ಆಗೋ ಸಂತೋಷ ಅದು ಹಾಗೆ ತಾನೇ ತಾನಾಗಿ ಬಂದಾಗ ಆ ರುಚಿ ಅದಕ್ಕೆ ಇರುವುದಿಲ್ಲ. ಹಾಗಾಗಿ ಒಂದು ವೇಳೆ ಮಗು ಬಯಸಿತ್ತು ಅದನ್ನು ನಾವು ಕೊಟ್ಟ ತಕ್ಷಣ ಅದನ್ನು ಅದರ ಪೂರ್ವಾಪರಗಳನ್ನು ವಿಚಾರ ಮಾಡದೆ ನಾವು ಕೊಟ್ಟ ತಕ್ಷಣ ಏನಾಗುತ್ತೆ, ಮಗುವಿನಲ್ಲಿ ಒಂದು ಅಹಂಕಾರ ಬೆಳೀತದೆ. ಅಂದರೆ ತಾನು ಬಯಸಿದ್ದು ಎಲ್ಲ ನನಗೆ ಸಿಗ್ತದೆ ಅನ್ನುವಂಥ ಒಂದು ಅಹಂಕಾರ ಬೆಳಿಬೋದು. ಒಂದು ವೇಳೆ ನಾವು ಕೊಡಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ಏನಾಗುತ್ತೆ, ಮಗು ನಾವು ಅದಕ್ಕೆ ಮಗುವಿಗೆ ತಿಳಿಸಿ ಹೇಳೋದಿಲ್ಲ, ಕೊಡೋದಿಲ್ಲ ಅಷ್ಟೇ, ಸ್ಟ್ರಿಕ್ಟ್ ಆಗಿ ಹೇಳ್ತೇವೆ. ಆಗ ಮಗುವಿಗೆ ಕ್ರೋಧ ಬರ್ತದೆ. ಆ ಕ್ರೋಧದಿಂದ ಮತ್ತೆ ಮಗುವಿನಲ್ಲಿ ಏನದ ಆಸೆ ಆ ವ್ಯಾಮೋಹ, ಆಮೇಲೆ ಅದು ಸಿಗುವ ಹಾಗೆ ಏನಾದರೂ ಮಾಡಲಿಕ್ಕಾಗ್ತದೆ ಅಂತ ನೋಡ್ತದೆ ಮಗು. ನಾವು ಮಗುವಿಗೆ ತಿಳಿಸಿ ಹೇಳೋದಿಲ್ಲ, ನೋಡಪ್ಪ ಇದು ಯಾಕೆ ಬೇಡ ಅನ್ನೋದನ್ನು ನಾವು ತಿಳಿಸದೆ ಬರೀ ಕೊಡೋದಿಲ್ಲ ಅಷ್ಟೇ. ಅಂದರೆ ಮಗು ಮೋಸ ಮಾಡಿಯೋ ಕಳ್ಳತನ ಮಾಡಿಯೋ ನಮಗೆ ಗೊತ್ತಾಗದ ಹಾಗೆಯೋ ಅದನ್ನು ತಂದಾಗಿ ಮಾಡಲಿಕ್ಕೆ ನೋಡಿಕೊಳ್ತದೆ. ಇನ್ನೊಂದು ಅಂತರಂಗದಲ್ಲಿ ಆಸೆಗಳು ಅದರ ಬಗ್ಗೆ ಬೆಳೀತಾ ಹೋಗುತ್ತದೆ. ಸರಿ ಆಮೇಲೆ ಸಿಕ್ಕಿತ್ತು ಅಂತ ಆಮೇಲೆ ಹೇಗೋ ಮಾಡಿ ಪಡ್ಕೊಂಡಿತ್ತು ಅಂತ ಹೇಳುವ, ಅದರಲ್ಲಿ ಮಗುವಿಗೆ ಒಂದು ಮೋಹ, ಇದನ್ನು ನಾನು ಯಾರಿಗೂ ಕೊಡುವುದಿಲ್ಲ, ನಾನೇ ಇಟ್ಕೊಳ್ಬೇಕು ಅನ್ನುವಂಥ ಒಂದು ಮೋಹ. ಅಂಥದ್ದು ಇನ್ನೊಬ್ಬರ ಹತ್ರ ನೋಡಿದರೆ ಅದನ್ನೂ ತನ್ನದಾಗಿ ಮಾಡಿಸ್ಕೊಳ್ಬೇಕು ಅನ್ನುವಂಥ ಲೋಭ, ಈ ಥರದ ಗುಣಗಳು ಬೆಳೀತವೆ. ಇದಕ್ಕೊಂದು ಉದಾಹರಣೆ ಹೇಳಬೇಕಂದ್ರೆ ನಾನು ನನ್ನದೇ ಉದಾಹರಣೆ. ನಾನು ಸಣ್ಣ ಮಗು ಇರುವಾಗ ಜಾತ್ರೆಗೆ ಹೋಗಿದ್ವಿ, ಸುಮಾರು ಈಗ ನನಗೆ 48 ವರ್ಷ, ಸುಮಾರು 40 ವರ್ಷದ ಹಿಂದೆ ಅಂತಲೇ ಇಟ್ಕೊಳ್ಳುವ. ಸುಳ್ಯ ಜಾತ್ರೆ, ಅಲ್ಲಿ ಒಂದು ಕರ್ಪೂರದ ಗೋಪಾಲಕೃಷ್ಣನ ಮೂರ್ತಿಯನ್ನು ವ್ಯಾಪಾರಕ್ಕೆ ಇಟ್ಟಿದ್ರು. ಎಷ್ಟು ರೂಪಾಯಿ ಅಂತ ಕೇಳಿದ್ರೆ 25 ರೂಪಾಯಿ ಹೇಳಿದರು. ಆಗಿನ ಕಾಲದಲ್ಲಿ 25 ರೂಪಾಯಿ ಅಂದರೆ ಈಗದು ಸುಮಾರು 2,500 ಹತ್ರ ಬರ್ಬೋದು. ನಮ್ಮಮ್ಮ ಹೇಳಿದರು, ಓ ಅದಕ್ಕೆ 25 ರೂಪಾಯಿ ಅಂತ, ನೀನು ಇಲ್ಲಿಂದ ಅಲ್ಲಿ ತೊಗೊಂಡೋಗಿ ಬಿದ್ದರೆ ಅದು ಒಡೆದು ಹೋಗ್ತದೆ, ಬೇಡ ಅಂತಂದರು. ಆದರೆ ನನಗದು ತುಂಬಾ ಬೇಕು ಅಂತ ಆಸೆ ಆಗಿತ್ತು. ಅಪ್ಪ ಹೇಳಿದರು, ಇಲ್ಲ ಅದು ಬೇಡ, ನಿಮಗೆ ಬೇರೆ ಬೇಕಾದರೆ ಏನಾದರೂ ತಗೊಳ್ಳುವ, ಅದು ಬೇಡ ಅಂತ. ಅವತ್ತು ನನಗೆ ಕೋಪ ಬಂತು, ನಾನು ಬೇರೆ ಏನೂ ನೋಡಲಿಲ್ಲ, ಜಾತ್ರೆ ನೋಡು ಅಂದರೆ ನೋಡಲಿಲ್ಲ, ಏನು ನೋಡಲಿಲ್ಲ, ಕೋಪದಲ್ಲೇ ಮನೆಗೆ ಬಂದೆ. ಆಮೇಲೆ ಸ್ವಲ್ಪ ದಿನದ ನಂತರ ಆಲೋಚನೆ ಮಾಡಿದಾಗ ಅನ್ನಿಸ್ತು, ಪೂರ್ವಾಪರ ವಿಚಾರ ಮಾಡದೆ ತಂದೆ ತಾಯಿಗಳು ಕೊಟ್ಟರೆ ಏನಾಗ್ತದೆ, ಆ 25 ರೂಪಾಯಿಯೂ ದಂಡ ಆಗ್ತಾ ಇತ್ತು. ಅದರಿಂದ ನನಗೆ ಯಾವ ಸಾಧನೆಯೂ ನಾನು ಮಾಡ್ತಾ ಇರಲಿಲ್ಲ. ನನ್ನ ಮನಸ್ಸಿನಲ್ಲಿ ಒಂದು ಸ್ವಲ್ಪ ದಿನದ ಆಸೆ ಉಳಿತಷ್ಟೇ ಹೊರತು ಆಮೇಲೆ ಅಪ್ಪ ಅಮ್ಮನವರು ಮಾಡಿದ್ದು ಸರಿ ಅನ್ನುವಂಥ ಭಾವ ನನಗೆ ಬಂತು. ಸೊ ಇದು ಯಾಕೆ ಮುಖ್ಯ ಆಗುತ್ತೆ ಅಂತಂದರೆ, ನೀವು ಯಾವಾಗ ನೋಡ್ಬೋದು ಎಲ್ಲ ಮಕ್ಕಳ ಕೈನಲ್ಲಿರುವ ಆಟಿಕೆ ಸಾಮಾನುಗಳನ್ನು ನೋಡ್ಬೋದು, ಅಥವಾ ಆ ಲೇಸ್ ಅಂತ ತಿನ್ನುವಂಥ ಪ್ಯಾಕೆಟ್ ನಾನು ನೋಡ್ತೇನೆ ಮಕ್ಕಳ ಕೈಲಿ, ಇದು ಯಾಕೆ ಲೇಸ್ ತೆಗೆದುಕೊಟ್ರಿ, ಇದು ಒಳ್ಳೆಯದಲ್ವಲ್ಲ, ಕಿಡ್ನಿಗೆ ಲಿವರ್ಗೆ ಹಾಳು, ಇದರಲ್ಲಿ ಕೆಮಿಕಲ್ಸ್ ಇರ್ತದೆ, ಪ್ರಿಸರ್ವೇಟಿವ್ ಹಾಕಿರ್ತದೆ ಅಂತಂದರೆ ಅಯ್ಯೋ ಮೇಡಮ್ ಅವರು ಕೇಳುವುದೇ ಇಲ್ಲ, ಹಠ ಅಂದರೆ ಹಠ, ತುಂಬ ಗಲಾಟೆ ಮಾಡ್ತಾರೆ.
ಮಾಡ್ತಾನೆ. ಅದಕ್ಕೆ ನಾನು ಹೇಳೋದಿದೆ, ಹೌದಾ, ಹಠ ಎಷ್ಟು ಮಾಡ್ತಾರೆ, ಎಷ್ಟು ಮಾಡ್ತಾರೋ ಮಾಡಲಿ, ಅದು ನಾನು ಕೊಡೋದಿಲ್ಲ, ಇದು ನಿಮ್ಗೆ ಒಳ್ಳೇದಲ್ಲ ಮಗ. ಇಲ್ಲ, ಅವನು ರಸ್ತೆಯಲ್ಲಿ ಬಿದ್ದು ರಂಪ ಮಾಡ್ತಾನೆ, ಹೊರಳಾಡ್ತಾನೆ, ಹೊರಳಾಡಲಿ, ಆವಾಗಲೂ ನೀವು ಕೇರ್ ಮಾಡಬೇಡಿ. ಎಲ್ಲಿವರೆಗೆ ಮಾಡ್ತದೆ ಮಕ್ಕಳು ಅಂತಂದರೆ, ನಾನೀಗ ಇಲ್ಲಿ ಹೊರಳಾಡಿದರೆ ಅಪ್ಪ ಅಮ್ಮನಿಗೆ ನಾಚಿಕೆ ಆಗ್ತದೆ, ಇನ್ನೊಬ್ಬರ ಮುಂದೆ ಅವಮಾನ ಆಗ್ತದೆ, ಕೊಟ್ಟು ಬಿಟ್ಟರೆ ಸರಿ ಆಗ್ತದೆ, ಅದನ್ನದು ತಿಳ್ಕೊಂಡಿರ್ತದೆ. ಮಕ್ಕಳು ತುಂಬ ಜಾಗೃತರಾಗಿರ್ತಾರೆ, ತುಂಬ ಜಾಣರಾಗಿರ್ತಾರೆ. ಇಲ್ಲ, ನನ್ನ ಮರ್ಯಾದೆ ಹೋದರೂ ತೊಂದರೆ ಇಲ್ಲ, ನಿಮಗೆ ನಾನು ಲೇಸ್ ತೆಗೆದು ಕೊಡೋದೇ ಇಲ್ಲ ಅನ್ನೋ ತೀರ್ಮಾನಕ್ಕೆ ಬಂದರೆ ಮಗು ಅಂದ್ಕೊಳ್ತದೆ, ನಾನು ಇದು ಮಾಡೋದೆಲ್ಲ ವೇಸ್ಟು, ನನ್ನ ನಾಟಕ ಎಲ್ಲ ವೇಸ್ಟ್ ಆಗ್ತದೆ, ಬೇಡ. ಅಂದರೆ ನಾವು ಮಕ್ಕಳಿಗೆ ಹೇಗೆ ಕಲಿಸಿರ್ಬೇಕಂದ್ರೆ, ಹಠ ಮಾಡೋದಂತಲ್ಲ, ಅವ್ರು ಹಠ ಮಾಡ್ತಾರೆ ಅಂತಾದರೆ, ನಾವು ಅದಕ್ಕೆ ಬಗ್ಗುತ್ತೇವೆ ಅಂತ ಗೊತ್ತಾದರೆ ಮಕ್ಕಳು ಹಠ ಮುಂದುವರಿಸ್ತಾರೆ. ಒಂದು ವೇಳೆ ನೀವು ಏಟು ಕೊಡುವ ಅಭ್ಯಾಸ ಮಾಡಿರ್ತೀರಿ ಅಂತ ಇಟ್ಕೊಳ್ಳಿ, ಮಕ್ಕಳು ಹಠ ಮಾಡ್ತಾರೆ, ಅವ್ರಿಗೊಂದು ಎರಡು ಪೆಟ್ಟು ಕೊಡುವ, ಎಲ್ಲ ಸರಿ ಆಗ್ತದೆ ಅಂತ. ಯಾರೋ ಬಂದಿರ್ತಾರೆ, ಗೆಸ್ಟ್ ಬಂದಿರ್ತಾರೆ, ಇವತ್ತು ಹೇಳ್ತಿ ಮಗು ಅಂದ್ಕೊಳ್ತೀವಿ, ಇವತ್ತು ಪೆಟ್ಟು ಸಿಗೋದಿಲ್ಲ, ನಾನು ಬೇಕಾದಷ್ಟು ಗಲಾಟೆ ಮಾಡ್ಬೋದು ಅಂತ. ಜಗಳ ಮಾಡ್ತಾನೆ ಹೋಗ್ತದೆ, ಹಠ ಮಾಡ್ತಾನೆ ಹೋಗ್ತದೆ, ಆದರೆ ಪೆಟ್ಟು ಸಿಗುವವರೆಗೂ ಹಠ ಮಾಡಿಕೊಂಡೇ ಹೋಗ್ತದೆ. ಇದನ್ನು ತಿಳ್ಕೊಳ್ಳಿ. ಯಾವಾಗ ನಾವು ಮಕ್ಕಳಿಗೆ ಅರ್ಥ ಮಾಡಿಸದೆ ನಾವು ಯಾಕೆ ವಿರೋಧಿಸ್ತಿದ್ದೇವೆ, ಅದನ್ನು ನಿರೋಧಿಸ್ತಿದ್ದೇವೆ ಅಂತ ಅರ್ಥ ಮಾಡಿಸದೆ ನಾವು ಅವರನ್ನು ವಿರೋಧ ಕಟ್ಟಿಕೊಂಡ್ರೆ ಅವರು ನಮ್ಮ ಮಾತಿಗೆ ಬಗ್ಗೋದೇ ಇಲ್ಲ. ಅರ್ಥ ಮಾಡಿಸಿ ಖಂಡಿತವಾಗಿ ಅವರು ಬಗ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಕೆಲವು ಮಕ್ಕಳಿಗೆ ಸ್ವಲ್ಪ ಒಮ್ಮೆ ಹೇಳಿದರೆ ಅರ್ಥ ಆಗ್ಬೋದು, ಕೆಲವು ಮಕ್ಕಳಿಗೆ ಮತ್ತೆ ಮತ್ತೆ ಹೇಳಬೇಕಾಗಿ ಬರ್ಬೋದು. ಆದ ಕಾರಣ ಆ ಮಗುವಿನ ಹೆಚ್ಚಿನ ಗುಣಗಳು ರೂಪಿತವಾಗುವುದು ತಂದೆ ತಾಯಿಯರ ವರ್ತನೆಯಲ್ಲಿ ಅನ್ನೋದನ್ನು ನಾವು ಗಮನಿಸಬೇಕು. ಜಪಾನ್ನಲ್ಲಿ ಒಂದು ತುಂಬ ದೊಡ್ಡ ರೂಲ್ಸ್ ಮಾಡಿಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ತಂದೆ ತಾಯಿಯರು ಮಕ್ಕಳ ಎದುರು ಜಗಳ ಮಾಡಲಿಕ್ಕಿಲ್ಲ, ಯಾವುದೇ ಕಾರಣಕ್ಕೆ. ಅಂದರೆ ತಂದೆ ತಾಯಿಯನ್ನು ದೂಷಿಸುವುದಾಗಲಿ, ತಾಯಿ ತಂದೆಯನ್ನು ದೂಷಿಸುವುದಾಗಲಿ ಮಕ್ಕಳ ಎದುರು ಮಾಡಲಿಕ್ಕಿಲ್ಲ. ಏನಾದರೂ ಮಾಡಬೇಕು ಅಂತಿದ್ರೆ, ಅಂದರೆ ಏನೋ ತಪ್ಪಾಯಿತು ಅದೇನಾದ್ರು ಚರ್ಚೆ ಮಾಡಿದ್ರೆ ಮಗು ಮಲಗಿದ ಮೇಲೆ ಮಾಡಬೇಕು, ಇಲ್ಲ ಮಗು ಶಾಲೆಗೆ ಹೋದ ಮೇಲೆ ಮಾಡಬೇಕು, ಅಥವಾ ಪಿಸುದನಿಯಲ್ಲಿ ಮಾತ್ರ ಮಾಡಬೇಕು, ಸ್ವರ ಏರಿಸಿ ಮಾಡಲಿಕ್ಕೆ ಇಲ್ಲ. ಬೈ ಚಾನ್ಸ್ ಮಾಡಿದರೆ ಪಕ್ಕದ ಮನೆಯವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ಪೊಲೀಸ್ ಬಂದು ಅಪ್ಪ ಅಮ್ಮನ ಹಿಡ್ಕೊಂಡು ಹೋಗ್ತಾರೆ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಮಕ್ಕಳು ಮಾತಾಡುವುದನ್ನು ಗಮನಿಸಿ. ಮೊನ್ನೆ ಒಬ್ಬರ ಮನೆಗೆ ಹೋಗಿದ್ದೆ ನಾನು, ಅವರ ಅಪ್ಪ ಫೋನಲ್ಲಿ ಮಾತಾಡ್ತಾ ಇದ್ರು, ಅವ್ರ ಮಗು LKG UKG ಅಷ್ಟೇ, ಅವರಪ್ಪ ಮಾತಾಡ್ತಾ ಇದ್ರು. ಅವ್ರು ಫೋನಲ್ಲಿ ಮಾತಾಡುವಾಗ ಆಚೆ ಅವರ ಸ್ನೇಹಿತನ ಯಾರೋ ಇರಬೇಕು, ಏ ಕೆಪ್ಪ ಕೇಳೋದಿಲ್ವಾನ ಅಂತ ಹೇಳಿದ್ರು. ನಾನು ಫೋನ್ ಇಟ್ಟರು, ನಾನು ಹೇಳಿದೆ, ಸಂತೋಷ್ ಅವರೇ, ಇನ್ನು ಇನ್ನೊಂದ್ಸರ್ತಿ ನೀವೇ ಹೀಗೆ ಮಾತಾಡುವಾಗ ಕೇಳಲಿಲ್ಲ ಅಂದರೆ ನಿಮ್ಮ ಮಗನ ಹೇಳ್ತಾನೆ ಕೆಪ್ಪ ಕೇಳೋದಿಲ್ವಾ ಅಂತ. ನಾವು ಮಾತಾಡುವಾಗ ಯಾವ ಶಬ್ದಗಳನ್ನು ಉಪಯೋಗಿಸ್ತಿದ್ದೇವೆ, ಹೇಗೆ ನಾವು ವರ್ತಿಸ್ತೇವೆ, ಅದನ್ನು ತುಂಬ ತುಂಬ ಜಾಗ್ರತೆಯಾಗಿಡಬೇಕಾಗುತ್ತೆ. ಯಾಕಂದರೆ ಮಗುವಿನ ಮನಸ್ಸು ತುಂಬ ಪಾರದರ್ಶಕ. ಅಲ್ಲಿ ನಾನು ಆಗ ಹೇಳಿದ ಹಾಗೆ ಆಯತನದಲ್ಲಿ ನಾವು ಏನು ಬೀಜ ಬಿತ್ತುತ್ತೇವೋ ಅದೇ ಮೊಳಕೆ ಒಡೆದು ಮರ ಆಗ್ತದೆ. ಹಾಗಾಗಿ ನಾವು ನಮ್ಮ ವರ್ತನೆ ಇರ್ಬೋದು, ಒಬ್ಬರು ಬರುವಾಗ ನಾವು ಅವರನ್ನು ನೋಡಿಕೊಳ್ಳುವ ರೀತಿ ಇರ್ಬೋದು, ಅವರನ್ನು ರಿಸೀವ್ ಮಾಡೋದು, ಅವರಿಗೆ ಬೆಲ್ಲ ಕೊಡೋದು, ನೀರು ಕೊಡೋದು, ಅಂಥದ್ದನ್ನೆಲ್ಲ ನಾವು ಮಾಡಿದಾಗ ಮಕ್ಕಳು ಆಟೋಮ್ಯಾಟಿಕ್ಕಾಗಿ ಮಾಡ್ಕೊಂಡು ಹೋಗ್ತಾರೆ. ಅವರಿಗೆ ಹೇಳಬೇಕಾಗಿಲ್ಲ, ಯಾರೋ ಗೆಸ್ಟ್ ಬಂದಾಗ ಅವರ ಕಾಲಿಗೆ ಅಡ್ಡ ಬೀಳು, ಅವರಿಗೆ ನೀರು ತಂದುಕೊಡು, ಅವ್ರ ಹತ್ರ ಮಾತಾಡು, ಏನು ಹೇಳಬೇಕಾಗಿಲ್ಲ. ಯಾಕೆ ನಮ್ಮನ್ನು ನೋಡ್ತಾರೆ ಅವರು. ನಾವು ಅವರು ಬಂದ ಹಾಗೆ ಹಾಂ ಕೂತ್ಕೊಳ್ಳಿ ಅಂತ ನಾವು ನಮ್ಮ ಪಾಡಿಗೆ ಟಿ ವಿ ನೋಡ್ಕೊಂಡು ಕೂತ್ರೆ, ನಾವು ನಮ್ಮ ಪಾಡಿಗೆ ನಮ್ಮ ಕೋಣೆಗೆ ಹೋದರೆ ನಮ್ಮ ಮಕ್ಕಳು ಅದನ್ನೇ ಮಾಡೋದು. ಹಾಗಾಗಿ ಪ್ರತಿಯೊಂದು ವರ್ತನೆ ಕೂಡ ನಾವು ತುಂಬ ತುಂಬ ಗಮನಿಸಬೇಕಾಗ್ತದೆ. ಇನ್ನೊಂದು, ನಾನು ಆಗ ಹೇಳಿದ ಹಾಗೆ ಈಗಿನ ಶಾಲೆಗಳಲ್ಲಿ ನಿಮಗೆ ಗೊತ್ತು ಎಲ್ಲ ಮಾರ್ಕ್ ಕೊಡ್ತಾರೆ, ತನ್ನನ್ನು ತಾನು ಗುರುತಿಸುವ ಹಾಗೆ ಮಾಡಬೇಕು ಅನ್ನುವ ಹಾಗೆ ನಾವು ವಾತಾವರಣವನ್ನು ಸೃಷ್ಟಿಸ್ತೇವೆ. ಅಂದರೆ ಯಾರು ಹೆಚ್ಚಿನ ಅಂಕಗಳನ್ನು ತೆಗೆದುಕೊಳ್ಳೋ ಅವರು ಗ್ರೇಟ್, ಕಡಿಮೆ ಅಂಕ ತಗೊಂಡವರು ಅಲ್ಲ. ಆದರೆ ಪ್ರತಿ ಒಂದು ಮಕ್ಕಳಲ್ಲಿಯೂ ಕೂಡ, ಪ್ರತಿ ಒಂದು ವ್ಯಕ್ತಿಯಲ್ಲಿಯೂ ಕೂಡ ಅವರದೇ ಆದ ಒಂದು ಸಾಮರ್ಥ್ಯ ಇರುತ್ತದೆ. ಆ ಸಾಮರ್ಥ್ಯ ಈ ನಮ್ಮ ದೇಶವನ್ನು ಕಟ್ಟಲಿಕ್ಕೆ ಅವರದೇ ಆದ ರೀತಿಯಲ್ಲಿ ಅದು ಅಗತ್ಯ ಬಿದ್ದೇ ಬರುತ್ತೆ. ಯಾಕಂದರೆ ಒಂದು ಇಷ್ಟು ದೊಡ್ಡ ಕಟ್ಟಡದಲ್ಲಿ ನಮಗೆ ಇಲ್ಲಿ ಎಷ್ಟೋ ಕಲ್ಲುಗಳಿವೆ, ನಮಗೇನು ಅನಿಸುತ್ತೆ, ಆ ಕಲ್ಲಿಗೆ ಅನ್ನಿಸ್ಬೋದು, ಓ ಇಷ್ಟು ಕಲ್ಲುಂಟಲ್ಲ, ನಾನಿದ್ದರೂ ಅಷ್ಟೇ ಬಿಟ್ಟರು ಅಷ್ಟೇ ಅಂತ. ಆದರೆ ಒಂದು ಕಲ್ಲೇನಾದರೂ ಅಲ್ಲಿಂದ ತೆಗೆದ್ರೆ ಅಥವಾ ಅಲ್ಲಿಂದ ಜಾರಿದ್ರೆ ಏನಾಗ್ತದೆ, ಇಡೀ ಕಟ್ಟಡವೇ ಕುಸಿದು ಹೋಗ್ತದೆ. ಹಾಗೆ ಈ ರಾಷ್ಟ್ರ ಕಟ್ಟುವ ಪ್ರಕ್ರಿಯೆಯಲ್ಲಿ, ಒಂದು ದೇಶವನ್ನು ಕಟ್ಟುವ ಪ್ರಕ್ರಿಯೆಯಲ್ಲಿ ಪ್ರತಿ ಒಬ್ಬರೂ ಕೂಡ ಮುಖ್ಯ. ಹೇಗೆ ನಮ್ಮ ಪ್ರಧಾನಮಂತ್ರಿ ಮುಖ್ಯವೋ ಹಾಗೆ ನಾನು ಕೂಡ ಮುಖ್ಯ, ನೀವು ಕೂಡ ಮುಖ್ಯ. ಅದನ್ನು ನಾವು ಆ ಮಕ್ಕಳಲ್ಲಿ ಆ ಒಂದು ಭಾವನೆಯನ್ನು ರೂಪಿಸಬೇಕು. ಯಾವುದೋ ಒಂದು ಪ್ರಶಸ್ತಿ ಬರ್ತದೆ, ಯಾರೋ ನಮ್ಮನ್ನು ಸನ್ಮಾನ ಮಾಡ್ತಾರೆ, ಯಾರೋ ನಮಗೆ ಗುರುತಿಸ್ತಾರೆ, ಹೊಗಳ್ತಾರೆ, ಅಂಥ ಕೆಲಸದಲ್ಲಿ ಮಾತ್ರ ನಾನು ತೊಡಗಿಕೊಳ್ತೇನೆ ಅನ್ನುವಂಥ ಭಾವನೆ ಯಾರು ಯಾರಿಗೂ ತರ್ಬೋದು. ಆದರೆ ಯಾರು ನನ್ನನ್ನು ಗುರುತಿಸದೆ ಹೋದರು, ಯಾರು ನನ್ನನ್ನು ಹೊಗಳದೆ ಹೋದರು, ಯಾರು ನನಗೆ ವಿಜಯ ಬೇರಿಯನ್ನು ಬಾರಿಸದೆ ಹೋದರು, ನಾನು ಒಂದು ದೇಶ ಕಟ್ಟುವ ಕೆಲಸ
ಸ್ವೀಕರಿಸಿದ್ರೆ ಅಥವಾ ನನ್ನನ್ನು ನಾನು ತೊಡಗಿಸಿಕೊಂಡು ನನ್ನ ಪೂರ್ಣ ಪ್ರಮಾಣದಲ್ಲಿ ನಾನು ನನ್ನನ್ನು ಸಮರ್ಪಿಸಿಕೊಳ್ತೇನೆ, ಅಂತಹ ಕಷ್ಟದ ಕೆಲಸ ಯಾರು ಹೊಗಳದಿದ್ರೂ ಪರವಾಗಿಲ್ಲ, ಆ ಕೆಲಸ ನಾನು ಮಾಡುವಲ್ಲಿ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುವ ಭಾವವನ್ನು ಮಕ್ಕಳಲ್ಲಿ ಮೂಡಿಸುವ ಹಾಗೆ ಮಾಡಬೇಕಾದ ಪ್ರತಿಯೊಂದು ತಾಯಿಯ ಕರ್ತವ್ಯ. ಯಾಕಂದರೆ ತಾಯಿ ಆ ಥರ ಭಾವನೆಯಲ್ಲಿ ಇದ್ದಾಗ ಮಾತ್ರ ಅದನ್ನು ಮೂಡಿಸಲಿಕ್ಕೆ ಸಾಧ್ಯ, ಇಲ್ಲದಿದ್ದರೆ ಆ ಭಾವನೆ ಮಕ್ಕಳಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ನಾವು ಮಕ್ಕಳಲ್ಲಿ ಮೂಡಿಸಬೇಕಾದದ್ದು ಗುಣಗಳು ದಾನ, ದಯೆ, ತಪ ಅಂದರೆ ಒಬ್ಬರಿಗೆ ಕಷ್ಟದಲ್ಲಿ ಇರುವವರಿಗೊಂದು ಸಹಾಯ ಮಾಡುವಂಥದ್ದು. ಕೃಷ್ಣ ಹೇಳ್ತಾನೆ ದಾನ ಮಾಡಬೇಕು ಯಾರಿಗೆ ಅಂತಂದರೆ, ಇನ್ನೊಬ್ಬರು ನಮಗೆ ದಾನ ನಮಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲದವರಿಗೆ. ದಾತವ್ಯಂ ಇತಿ ದಾನಂ ಯತ್ದಾನಂ ಅನುಪಕಾರಿಣೆ, ಅಂದರೆ ಯಾರಿಗೆ ಉಪಕಾರ ಮತ್ತು ಪ್ರತ್ಯುಪಕಾರವನ್ನು ಬಯಸದೆ ನಾವು ಯಾರಿಗೆ ದಾನ ಮಾಡ್ತೇವೋ ಅದು ನಿಜವಾದ ದಾನ, ಸಾತ್ವಿಕ ದಾನ ಅಂತ. ಹಾಗೆ ದಾನ ಮಾಡುವಂಥ ಗುಣ. ಈ ದಾನದ ಬಗ್ಗೆ ನನಗೆ ಒಂದು ಸಣ್ಣ ಕಥೆಯನ್ನು ಹೇಳಿದ್ರೆ ನಿಮಗದು ಎಷ್ಟು ಕಷ್ಟ, ಈ ದಾನವನ್ನು ಮಾಡಿ ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಇರುವುದೆಷ್ಟು ಕಷ್ಟ ಅನ್ನೋದನ್ನು ನಿಮ್ಗೆ ಹೇಳಿಕೊಂಡು ಸಣ್ಣ ಕಥೆಯನ್ನು ಹೇಳ್ತೇನೆ. ಇದು ಭೈರಪ್ಪ ಅವರ ಕಥೆಯಲ್ಲೇ ಬರುವಂಥದ್ದು, ತಂತು ಅನ್ನುವ ಕಾದಂಬರಿಯಲ್ಲಿ ಬರುತ್ತೆ. ಒಬ್ಬರು ಅಣ್ಣಯ್ಯ ಅಂತ ಒಬ್ಬ ಹುಡುಗ ಇರ್ತಾನೆ, ಅವರು ಕುರಿ ಸಾಕುವ ಹುಡುಗ. ಅವರಿಗೆ ಒಬ್ಬರು ಬ್ರಾಹ್ಮಣರ ಮನೆಯಲ್ಲಿ ಅವನ ಸಹಾಯಕ್ಕೆ ಆಗ ಅಮ್ಮ ಎಲ್ಲ ತೀರಿ ಹೋಗ್ತಾರೆ, ಆಸ್ತಿ ಹೋಗ್ತದೆ, ಏನೂ ಇರೋದಿಲ್ಲ, ಕಲಿಬೇಕು ಅನ್ನುವಂಥ ಒಂದು ತುಂಬ ಆಸೆ ಇರುತ್ತೆ ಅಣ್ಣಯ್ಯ ಅನ್ನೋ ವ್ಯಕ್ತಿಗೆ. ಅವರು ಬಂದು ಒಂದು ತಾತನ ಹತ್ರ ಕೇಳ್ತಾರೆ, ನನಗೆ ಉಪಕಾರ ಮಾಡಬೇಕು, ಏನು ಮಾಡಬೇಕು, ಶಾಲೆಗೆ ಹೋಗ್ಬೇಕು, ಎಷ್ಟು ಬೇಕು ದುಡ್ಡು? ಇದು 1900 ಸುಮಾರು, ನಂಗೆ 10 ರೂಪಾಯಿ ಬೇಕು ತಿಂಗಳಿಗೆ ಅಂತ. ಸರಿ, ನಿಂಗೆ 15 ರೂಪಾಯಿ ಕೊಡ್ತೇನೆ, ನೀನು ಕಲಿ ಅಂತಾರೆ. ಹೈಸ್ಕೂಲ್ ಆಗ್ತದೆ, ಡಿಗ್ರಿ ಆಗ್ತದೆ, ಬಿ ಎಡ್ಗೆ ಓದ್ತಾರೆ, ಬಿ ಎಡ್ ಮುಗೀತದೆ. ಆಗ ಇವರಾಗೆ 30 ರೂಪಾಯಿ ಕಳಿಸ್ತಾ ಇರ್ತಾರೆ ತಿಂಗಳು ತಿಂಗಳಿಗೆ, ಗೌರ್ಮೆಂಟ್ ಕೆಲಸ ಸಿಗ್ತದೆ. ಮೊದಲಿನ ಸಂಬಳ ಬಂದಾಗ ಅವರು 50 ರೂಪಾಯಿಯನ್ನು ಮತ್ತು ಹಣ್ಣು ಹಂಪಲೆಲ್ಲ ಇಟ್ಟು ತಾತನಿಗೆ ನಮಸ್ಕಾರ ಎಲ್ಲ ಮಾಡಿ ಆಶೀರ್ವಾದ ಕೇಳ್ತಾರೆ. ಆಗ ತಾತ ಹೇಳ್ತಾರೆ, ಈ ದುಡ್ಡು ನನಗೆ ಬೇಡ, ನಾನು ನಿನಗೆ ಸಾಲ ಆಗಿ ಕೊಟ್ಟದ್ದಲ್ಲ, ನಿನಗೆ ಕೊಟ್ಟಿದ್ದು, ನಿನಗೆ ಅಷ್ಟು ಮನಸ್ಸಿದೆ ಅಂತಾದರೆ ಯಾರಿಗಾದರೂ ವಿದ್ಯಾರ್ಥಿಗಳಿಗೆ ಇದನ್ನು ಹೀಗೆ ಓದಿದ್ದೆ, ನಾನು ಹೇಗೆ ಸಹಾಯ ಮಾಡಿದರೆ ಹಾಗೆ ಸಹಾಯ ಮಾಡು ಅಂತ ಹೇಳ್ತಾರೆ. ಸರಿ ಅಂತಾರೆ. ಅವತ್ತು ರಾತ್ರಿ ತಾತನಿಗೆ ನಿದ್ದೆ ಬರುವುದಿಲ್ಲ, ರಾತ್ರಿ ಇಡೀ ತಾತ ನಿದ್ದೆ ಕೆಡ್ತಾರೆ. ಯಾಕೆ ಅಂತಂದರೆ, ಮರುದಿನ ಬೆಳಿಗ್ಗೆ ಅವನ್ನ ಬಸ್ಸಿಗೆ ಬಿಡ್ಲಿಕ್ಕೆ ಹೋಗುವಾಗ ಅವ್ರು ಹೇಳ್ತಾರೆ, ಅಣ್ಣಯ್ಯ ನೀನು ನನ್ನನ್ನು ಕ್ಷಮಿಸಬೇಕು ಅಂತ. ಎಂತಕ್ಕೆ ತಾತ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಿ, ನಾನು ಹೇಳಿದ ತಪ್ಪಾಯಿತು, ನನ್ನ ಮಾತನ್ನು ನಾನು ವಾಪಸ್ ತಗೊಳ್ತಾ ಇದ್ದೇನೆ, ಏನಾಯಿತು? ಅವ್ರು ಹೇಳ್ತಾರೆ, ನನಗೆ ಯಾವಾಗಲೂ ಈ ಕತೆ ನಾನು ಹೇಳಿದಾಗ ನನಗೆ ಮೈ ರೋಮಾಂಚನ ಆಗುತ್ತೆ, ಒಂದು ಆತಂಕನೂ ಆಗುತ್ತೆ, ನಾವು ಆ ಹಂತಕ್ಕೆ ಹೋಗ್ಲಿಕ್ಕೆ ಆಗುತ್ತಾ ಅನ್ನುವಂಥ ಭಯನೂ ಕಾಡುತ್ತೆ. ಅವ್ರು ಹೇಳ್ತಾರೆ, ನಾನು ಹೀಗೆ ಮಾಡು ಅಂತ ನಿಮಗೆ ಹೇಳಬೇಕು ಅಂತಾದರೆ ಅದು ನಾನು ಕೊಟ್ಟ ಅಹಂಕಾರದಿಂದ ನಾನು ಮಾತಾಡಿದ ಹಾಗಾಯಿತು, ನಾನು ನಿನಗೆ ದುಡ್ಡು ಕೊಟ್ಟಿದ್ದೇನೆ ಅನ್ನುವಂಥ ಅಹಂಕಾರ ನನ್ನಲ್ಲಿ ಮಾತಾಡಿಸ್ತು, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು, ನಿನಗೆ ಹೇಗೆ ತೋಚಿತ ಹಾಗೆ ಮಾಡು, ನನಗೆ ಯಾವ ಅಧಿಕಾರವೂ ಇಲ್ಲ ಹೀಗೆ ಮಾಡು ಅಂತ ಅನ್ನೋದಕ್ಕೆ ಅಂತ. ಇದು ಆಲೋಚನೆ ಮಾಡಿ, ನಾವು ಒಬ್ಬರಿಗೆ ಸಾಲ ಕೊಟ್ಟರೆ ಅವನು ದಾರಿಯಲ್ಲಿ ನಡ್ಕೊಂಡು ಹೋದಾಗ ನಾವು ಹೇಳ್ತೇವೆ, ಅಯ್ಯ ಪೊಕ್ಕಡೆ ತೆರೆತ್ತೆ ಜಮಾರ, ನಮಸ್ಕಾರ ಕೊರ್ತು ಜಮಾರ, ಹಾಗೆ ಅವನು ಸಾಲ ಕೊಡ್ತೆ ಅಂತ. ಅವನು ವಾಪಸ್ ಕೊಟ್ಟಿರ್ತಾನೆ ನಮಗೆ, ತಿರುಗಿಸಿ ಕೊಟ್ಟಿರ್ತಾನೆ. ಆದರೂ ನಾವೇನು ಹೇಳ್ತೇವೆ, ನಮ್ಮ ಸಾಲದ ಹಂಗಿನೆಲ್ಲ ಇರ್ತಾನೆ, ನಾವು ಕೊಟ್ಟ ನಮ್ಗೆ ಅವನು ಕೊಟ್ಟ ಮೇಲೂ ಕೂಡ. ಇದು ನಾವು ಕೊಟ್ಟು ದಾನ ಕೊಟ್ಟು ಅಂದರೆ ಯಾರಿಗೆ ಕೊಡಬೇಕು? ಅನುಪಕಾರಿಣೆ, ನಮಗೆ ಮತ್ತೆ ಸಹಾಯ ಮಾಡದವರಿಗೆ ಕೊಡಬೇಕು, ಅಂದರೆ ನಾವು ಬಯಸದವರಿಗೆ ಕೊಡಬೇಕು. ಒಂದು ಫಲಮುದ್ದಿಶ್ಯ ವಾ ಪುನಃ, ಫಲವನ್ನು ನಿರೀಕ್ಷೆ ಮಾಡಿ ನಾವು ಕೊಡಬಾರ್ದು. ಹಾಗೆ ಕೊಡಬೇಕು ಅಂತಾದರೆ ನಮ್ಮ ಮನಸ್ಸು ಹೇಗೆ ಯಾವ ಹಂತಕ್ಕೆ ತಲುಪಿರಬೇಕು, ಅದು ಎಷ್ಟು ಉನ್ನತ ಸ್ಥಿತಿಗೆ ತಲುಪಿರಬೇಕು ಅಂದರೆ ನಮ್ಮ ಆತ್ಮಶ್ರೀ, ಈ ಶಬ್ದ ಕುವೆಂಪು ಅವರು ಉಪಯೋಗಿಸುವಂಥದ್ದು, ನಮ್ಮ ದೇಹಶ್ರೀ, ಹೇಗೆ ನಮ್ಮ ದೇಹವನ್ನು ನಾವು ಚೆನ್ನಾಗಿ ಗಟ್ಟಿ ಇಟ್ಕೊಳ್ಬೇಕು, ಹಾಗೆ ನಮ್ಮ ಭಾವಶ್ರೀ, ನಮ್ಮ ಭಾವನೆಗಳನ್ನು ನಾವು ಅದನ್ನು ಸಿರಿ ಅಂದರೆ ಅದು ಐಶ್ವರ್ಯ ಹೇಗೆ ಇಟ್ಕೊಳ್ಬೇಕು, ಹಾಗೆ ಆತ್ಮಶ್ರೀ, ನಮ್ಮ ಆತ್ಮವನ್ನು ಹೇಗೆ ಇಟ್ಕೊಳ್ಬೇಕು ಅನ್ನುವುದಕ್ಕೆ ಇದು ಒಂದು ಸಣ್ಣ ಕಥೆಯನ್ನು ನಾವು ನೆನಪಿಟ್ಕೊಂಡ್ರೆ ನಮ್ಗೆ ಅನಿಸುತ್ತೆ, ಅಪ್ಪ ನನ್ನನ್ನು ನಾನು ಎಷ್ಟು ಇನ್ನೂ ಬೇಯಿಸ್ಕೊಳ್ಬೇಕು, ಇನ್ನು ಎಷ್ಟು ಹುರಿದುಕೊಳ್ಬೇಕು ಅಂದರೆ ನಾನು ಕೊಟ್ಟದ್ದು ಮರೆಯುವ ಹಾಗೆ ನಾನು ಮಾಡ್ಕೊಳ್ಬೇಕಾದ್ರೆ ನನ್ನ ಮನಸ್ಸು ಎಷ್ಟು ಎತ್ತರಕ್ಕೆ ಹೋಗಬೇಕು ಅನ್ನೋದನ್ನು ಕೂಡ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇನ್ನೊಂದು ನಾನು ಹಾಗೆ ಹೇಳಿದ ಹಾಗೆ ಮಕ್ಕಳಲ್ಲಿ ಮತ್ತೆ ಇವಾಗ ನಿಮಗೆ ಗೊತ್ತಾಗಿರ್ಬೋದು, ಎಲ್ಲ ಟಿ ವಿಗಳಲ್ಲಿ ಬರುವಂಥ ರಿಯಾಲಿಟಿ ಶೋಗಳಲ್ಲಿರ್ಬೋದು, ಅವರಿಗೆ ಬರುವ ಪ್ರಶಸ್ತಿಗಳು, ಅವರನ್ನು ಮತ್ತೆ ಊರಿನವರು ಸನ್ಮಾನ ಮಾಡೋದು, ಅದೆಲ್ಲ ನೋಡಿದಾಗ ಆ ಮಕ್ಕಳಿಗೆ ಆ ಮಕ್ಕಳ ಮನಸ್ಸಲ್ಲಿ ಏನಾಗುತ್ತೆ ಅನ್ನೋದು ನಮಗೆ ಭಯ ಆಗುತ್ತೆ. ಡಿ ವಿ ಜಿ ಹೇಳ್ತಾರೆ, ಇಳೆಯಿಂದ ಮೊಳಕೆ ಒಡೆ ಒಂದು ತಮಟೆಗಳಿಲ್ಲ. ಯಾವುದು ಇಳೆಯಿಂದ ಒಂದು ಗಿಡ ಚಿಗುರಿ ಬರ್ತದೆ ಅವತ್ತು ಯಾರು ಹೇಳೋದಿಲ್ಲ ಒಂದು ಗಿಡ ಚಿಗುರಿ ಬರ್ತಾ ಇದೆ ಅಂತ. ಫಲವಾಗುವ ಒಂದು ತುತ್ತೂರಿ ದನಿ ಇಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ. ಇದನ್ನು ನಾವು ನೆನಪಿಸ್ಕೊಳ್ಬೇಕು. ನನಗೆ ಮತ್ತೆ ನೆನಪು ಬರೋದು ನಮ್ಮಮ್ಮ, ಯಾವಾಗಲೂ ಅಷ್ಟೇ ಕಾಲೇಜ್ ಶಾಲೆಗಳಲ್ಲಿ ಪ್ರೈಸ್ ಎಲ್ಲ ಬಂದಾಗ 3 ಕಾಂಪಿಟೇಷನ್ಗೆ ಹೋಗಿದ್ರೆ ಒಂದರಲ್ಲಿ ಫಸ್ಟು, ಒಂದರಲ್ಲಿ ಸೆಕೆಂಡ್, ಒಂದರಲ್ಲಿ ಥರ್ಡ್ ಬಂದಿರುತ್ತೆ ಅಂತ ಇಟ್ಕೊಳ್ಳಿ. ಫಸ್ಟ್ ನಾವು ಏನು ಹೇಳ್ತೇವೆ,
ಫಸ್ಟ್ ಫಸ್ಟ್ ಬಂದದ್ದು ಹೇಳ್ತೇವೆ, ಮತ್ತೆ ಸೆಕೆಂಡ್, ಮತ್ತೆ ತರ್ಡ್ ಹೇಳ್ತೇವೆ. ಓ ನಮ್ಮಮ್ಮ ಹೇಳ್ತಾ ಇದ್ರು ಅಷ್ಟೊತ್ತಿಗೆ, ಅಲ್ಲಿ ಅಳಿದವರಿಗೆ ಉಳಿದವನೇ ಗೌಡ, ಅಲ್ಲಿ ಬೇರೆ ಯಾರು ಇರಲಿಲ್ಲ ಕಾಣುತ್ತೆ, ಅದಕ್ಕೆ ನಿಮಗೆ ಬಂತು ಅಂತ. ಅಂದರೆ ಅದು ಒಂದು ದೊಡ್ಡ ಸಾಧನೆ ಅನ್ನಿಸುವ ಹಾಗೆ ಯಾವತ್ತೂ ಅಮ್ಮ ನಮಗೆ ಬಿಡಲೇ ಇಲ್ಲ. ಅದೇ ನನ್ನ ಮಗ ಇನ್ನೊಂದು ಮಾತು ಹೇಳ್ತಾ ಇದ್ದ, ಯಾರಾದರೂ ಅವನಿಗೆ ಪ್ರೈಸ್ ಬರಲಿಲ್ಲ ಅಂದರೆ, ಯಾಕೆ ಮಗ ನೀನು ಚೆನ್ನಾಗಿ ಮಾಡಲಿಲ್ಲ ಅಂತ ನಾನು ಕೇಳಿದರೆ, ಅಲ್ಲಿ ಚಂದ ಮಾಡೋರು ಬೇರೆ ಇದ್ರಮ್ಮ. ಅಂದರೆ ಆ ಒಂದು ಮನಸ್ಥಿತಿ ಇದೆಯಲ್ಲ, ನನಗೆ ತುಂಬ ಖುಷಿ ಕೊಟ್ಟದ್ದು. ಸಾಮಾನ್ಯ ಬೇರೆಯವರು ಹೇಗೆ ಹೇಳ್ತಾರೆ, ಪಾಲಿಟಿಕ್ಸ್ ಮಾಡಿದ್ರು, ನಾವು ಚಂದ ಮಾಡಿದರೂ ಕೂಡ ನಮಗೆ ಮಾರ್ಕ್ ಕೊಡಲಿಲ್ಲ, ಮೋಸ ಮಾಡಿದ್ರು ನಮಗೆ ಬರಬೇಕಾಗಿತ್ತು. ಬಟ್ ಆ ಒಂದು ಭಾವನೆ ಇದೆಯಲ್ಲ, ಅದೆಷ್ಟೊಂದು ಉಜ್ವಲವಾದ ಭಾವನೆ ಅಲ್ಲ. ಚೆನ್ನಾಗಿ ಮಾಡೋರು ಇದ್ದರು, ಆ ಒಪ್ಪಿಕೊಳ್ಳೋ ಮನಸ್ಸು, ಅಂಥ ಮನಸ್ಸನ್ನು ನಾವು ಮಕ್ಕಳಲ್ಲಿ ರೂಪಿಸಬೇಕು. ಅದು ತಾಯಂದಿರಿಂದ ಮಾತ್ರ ಸಾಧ್ಯ. ಯಾಕಂತಂದರೆ ಆ ನಾವು ಏನು ಮಾತಾಡ್ತೇವೋ ಅದನ್ನೇ ಮಕ್ಕಳು ನೋಡ್ತಾರೆ, ಅದನ್ನೇ ಕೇಳ್ತಾರೆ, ಅದನ್ನೇ ಸತ್ಯ ಅಂತ ಅಂದ್ಕೊಳ್ತಾರೆ. ಯಾಕಂದರೆ ತಾಯಿಗೆ ಮಗು ಕಣ್ಣು ಬಿಟ್ಟಾಗ ನೋಡೋದು ತಾಯಿ, ಮತ್ತು ಎದೆ ಹಾಲು ಕೊಡ್ತಾ, ನಿಮ್ಮಲ್ಲಿ ಎದೆ ಹಾಲು ಕೊಡುವಾಗ ಕೂಡ ಯಾಜ್ಞವಲ್ಕಿಯರು ಹೇಳುವ ಹಾಗೆ ಶ್ಲೋಕವನ್ನು ಹೇಳ್ತಾನೇ ಕೊಡು ಅಂತ ಹೇಳ್ತಾರೆ. ಯಾಕಂದರೆ ನಿನ್ನಲ್ಲಿ ಕೆಟ್ಟ ಆಲೋಚನೆಗಳು ಯಾವುದು ಬರಬಾರ್ದು, ನಿನ್ನಲ್ಲಿ ಬರುವ ಆಲೋಚನೆಗಳೆಲ್ಲ ಒಳ್ಳೆಯದೇ ಆಗಿರಬೇಕು. ನೀನು ಎದೆ ಹಾಲನ್ನು ಕೊಡುವಾಗ ಅಮೃತ ಅಂತ ಏನು ಕೊಡ್ತೀಯೋ ಆ ಮಗುವಿಗೆ ಅದು ವಿಷ ಆಗಬಾರ್ದು. ಯಾವಾಗ ಕೆಟ್ಟ ಆಲೋಚನೆ ಮಾಡ್ಕೊಂಡು ನೀನು ಹಾಲು ಉಡಿಸಿದ್ರು ಕೂಡ ಅದು ವಿಷವೇ ಆಗ್ತದೆ ಅನ್ನುವಂಥ ಭಾವ ಎಲ್ಲ ತಾಯಿಯರಲ್ಲಿ ಇರಬೇಕು. ಸಾಮಾನ್ಯ ನೋಡಿ, ಎಲ್ಲದಕ್ಕೂ ನಮ್ಮ ಹತ್ರ ಟ್ರೈನಿಂಗ್ ಇದೆ. ಅಂದರೆ ಇವಾಗ ಒಂದು ಕ್ಲರ್ಕ್ ಆಗೋದಿದ್ರು ಕೂಡ ಒಂದು ಟ್ರೈನಿಂಗ್ ಇರುತ್ತೆ, ಒಂದಿಷ್ಟು ದಿನಕ್ಕೆ ಟ್ರೈನಿಂಗ್ ಅಂತ ಕಳಿಸ್ತಾರೆ. ನಿಮ್ಮ ಸಿ ಟಿ ಬಿ ಟಿ ಇವರಲ್ಲಿ ಇವಾಗ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಅಷ್ಟೇ, ಯಾವ ಇಂಜಿನಿಯರಿಂಗ್ ಮಾಡಿದ್ರು ಆಯಿತು, ಅವ್ರು ತಗೊಳ್ತಾರೆ ಮತ್ತೆ 6 ತಿಂಗಳು ಟ್ರೈನಿಂಗ್ ಕಳಿಸ್ತಾರೆ. ಆದರೆ ತಾಯಿ ಆಗೋದಕ್ಕೆ ಆ ಪದವಿಗೆ ಯಾವ ಟ್ರೈನಿಂಗೂ ಇಲ್ಲ. ಆ ಟ್ರೈನಿಂಗನ್ನು ನಾವು ಪಡೆಯದೆ ಮಾಡಿದ್ವಿ ಅಂತಾದರೆ, ಅಂದರೆ ಆ ಒಂದು ನಮ್ಮನ್ನು ನಾವು ಎತ್ತರಿಸಿಕೊಳ್ಳದೆ, ಆ ಪದವಿಗೆ ನಾವು ಅರ್ಹರಾಗದೆ ಹೋದ್ದು ಅಂತಾದರೆ, ನಾವು ಪೂರ್ಣ ಮಟ್ಟದಲ್ಲಿ ನಮ್ಮ ಮಾತೃತ್ವ ಶಕ್ತಿ ಏನಿದೆ ಅದನ್ನು ಉಪಯೋಗಿಸ್ಲಿಕ್ಕಾಗಲಿ ಅಥವಾ ಪ್ರಪಂಚಕ್ಕೆ ಅದರಿಂದ ಉಪಕಾರ ಕೊಡಲಿಕ್ಕಾಗಲಿ ಸಾಧ್ಯ ಆಗುವುದಿಲ್ಲ ಅನ್ನೋದನ್ನು ನಾವು ನೆನಪಿಟ್ಕೊಳ್ಬೇಕು. ಇನ್ನೊಂದು, ಮಕ್ಕಳಿಗೆ ತ್ಯಾಗ ಬುದ್ಧಿಯನ್ನು, ದಾನ ಹೇಗೆ ಬರ್ತದೆ ಹಾಗೆ ತ್ಯಾಗ ಬುದ್ಧಿಯನ್ನು ಕೂಡ ನಾವು ಕಲಿಸಬೇಕಾಗತ್ತೆ. ಈಶಾ ವಾಸ್ಯಮಿದಂ ಸರ್ವಂ, ಅಂದರೆ ಇಡೀ ಪ್ರಪಂಚ ಭಗವಂತನಿಂದ ಆವರಿಸಲ್ಪಟ್ಟಿದೆ. ಇಲ್ಲಿ ಏನಿದೆ ಅದು ನನಗೆಷ್ಟು ಬೇಕು ಅಷ್ಟನ್ನು ಮಾತ್ರ ನಾನು ಉಪಯೋಗಿಸ್ಕೊಂಡು ಉಳಿದದ್ದನ್ನು ತ್ಯಜಿಸು. ಇವಾಗ ಏನಿದೆ ನಿಮ್ಗೆ ಗೊತ್ತು, ಭೋಗ ಸಂಸ್ಕೃತಿ ಎಷ್ಟು ಎಷ್ಟು ನಾವು ಕೂಡಿಡ್ತೇವೋ ಅಷ್ಟು ಅಷ್ಟು ನಾವು ದೊಡ್ಡವರು ಅಂತ ಕೇಳೋದೇ ಅಷ್ಟೇ. ನಿಂದು ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ, ನಿನ್ನ ಹತ್ರ ಎಷ್ಟು ಕಾರ್ ಇದೆ, ಎಷ್ಟು ಸೈಟ್ ಮಾಡಿದೆಯಾ, ಆಮೇಲೆ ಏನು ಮಾಡ್ತೀಯಾ ಅದನ್ನು ಕೇಳೋರು ಯಾರೂ ಇಲ್ಲ. ಆದರೆ ಆ ಮಗುವಿಗೆ ನನಗೆಷ್ಟು ಬೇಕು ಅಷ್ಟನ್ನು ಮಾತ್ರ ಉಪಯೋಗಿಸುವ ಹಾಗೆ. ನಮ್ಮ ಶಾಲೆಗೆ ನನ್ನ ಮಕ್ಕಳು ಶಾಲೆಗೆ ಹೋಗ್ತಿದ್ದಾಗ ಒಂದು ಹುಡುಗ ಇದ್ದ, ಅವನಿಗೆ ಪ್ರತಿ ತಿಂಗಳು ಹೊಸ ಬ್ಯಾಗ್ ಬೇಕಿತ್ತು, ಪ್ರತಿ ತಿಂಗಳು ಹೊಸ ಬ್ಯಾಗ್, ಅದು ಕಡಿಮೆದ್ದಲ್ಲ, ಒಂದೂವರೆ ಸಾವಿರ ರೂಪಾಯಿ ಬ್ಯಾಗ್. ನಾನೊಂದು ಸರ್ತಿ ಅವರ ಅಂಗಡಿಗೇನೋ ಹೋದಾಗ ಅವರ ಅಪ್ಪ, ಹುಡುಗನ ಅಪ್ಪ ಸಿಕ್ಕಿದ್ರು, ಒಂದು ಮಿಡ್ಲ್ ಒಂದು 2-3 ತಿಂಗಳಾಗಿತ್ತಷ್ಟೇ ಶಾಲೆ ಶುರುವಾಗಿ, ಏನಕ್ಕೆ ಬ್ಯಾಗ್, ಅವನಿಗೆ ತಿಂಗಳಿಗೆ ಹೊಸತ್ತೊಂದು ಬ್ಯಾಗ್ ಬೇಕು ಮೇಡಮ್, ಇಲ್ಲದ್ರೆ ಅವನ ನನ್ನ ಮನೆ ಹತ್ತಲಿಕ್ಕೆ ಬಿಡೋದಿಲ್ಲ. ಅಂದರೆ ಏನು ಈ ಸಂಗ್ರಹಾತ್ಮಕ ಬುದ್ಧಿ, ಇದು ಅಗತ್ಯ ಇಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟನ್ನೇ ನಾವು ಉಪಯೋಗಿಸ್ಕೊಳ್ಳುವಂಥ ಬುದ್ಧಿಯನ್ನು. ಈಗ ಆ್ಯಕ್ಚುಲಿ ಆ ಹುಡುಗ ಅಪ್ಪ ಅಮ್ಮನ ಕಂಟ್ರೋಲಿಗೆ ಇಲ್ಲದೆ ಹಾಗೆ ಆಗೋಗಿದೆ. ನಮ್ಮ ಕಣ್ಣೆದುರೇ ನಾವು ನೋಡಿರೋದಿದು, ಅಪ್ಪ ಅಮ್ಮನಿಗೆ ಕಂಟ್ರೋಲೇ ಇಲ್ಲ, ಅಪ್ಪ ಅಮ್ಮನಿಗೆ ಚೂರಿ ತೋರಿಸಿ ದುಡ್ಡು ತೊಗೊಂಡು ಹೋಗ್ತಾನೆ. ಅಂದರೆ ಯಾವಾಗ ಆ ಸಂದರ್ಭದಲ್ಲಿ ಸರಿ ನೀನು ನನ್ನನ್ನು ಮನೆ ಹತ್ತಲಿಕ್ಕೆ ಬಿಡೋದಿಲ್ಲ, ನಾನು ಅವನನ್ನು ಹೆದರಿಸಿಯೋ ಬೆದರಿಸಿಯೋ ಒಳ್ಳೆ ಮಾತಾಡಿಯೋ ನಾನು ಬ್ಯಾಗ್ ತೆಗೆದುಕೊಡೋದಿಲ್ಲ, ಇದೇ ಬ್ಯಾಗನ್ನು ನೀನು ಇಟ್ಕೊಂಡು ಅವನು ಶಾಲೆಗೆ ಹೋಗೋದಿಲ್ಲ ಅಂತ ಹಠ. ಈ ಥರದ ಹಠಗಳನ್ನೆಲ್ಲ ನಾವು ಯಾವತ್ತೂ ಖಂಡಿಸುವುದಿಲ್ಲವೋ, ಅದನ್ನು ಮನ್ನಿಸ್ತಾ ಬರ್ತೇವೋ, ಅದು ಖಂಡಿತವಾಗಿ ನಮಗೆ ಮುಂದಕ್ಕೆ ಮುಳುವಾಗುತ್ತದೆ ಅನ್ನೋದನ್ನು ಎಲ್ಲ ತಂದೆ ತಾಯಿಯವರು ನೆನಪಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಈಗ ಬರುವಂಥ ಮೊಬೈಲ್ಗಳು, ಆ ಮಕ್ಕಳು ಮೊಬೈಲಲ್ಲಿ ಏನು ಮಾಡ್ತಾ ಇದ್ದಾರೆ, WWW ಅನ್ನುವಂಥ ಫಾರ್ಮುಲವನ್ನು ನೀವು ಅಳವಡಿಸ್ಕೊಳ್ಬೇಕಾಗತ್ತೆ. ವಾಟ್ ಈಸ್ ಡೂಯಿಂಗ್, ಏನು ಮಾಡ್ತಾ ಇದ್ದಾನೆ, ವೇರ್ ಈಸ್ ಗೋಯಿಂಗ್, ಎಲ್ಲಿ ಹೋಗ್ತಾ ಇದ್ದಾನೆ ಮೊಬೈಲಲ್ಲಿ, ವಿತ್ ಹೂಮ್ ಈಸ್ ಚಾಟಿಂಗ್, ಯಾರ ಜೊತೆಗೆ ಮಾತಾಡ್ತಾ ಇದ್ದಾನೆ, ಯಾರ ಜೊತೆಗೆ ಸಂವಹನದಲ್ಲಿದ್ದಾನೆ. ಅದಕ್ಕೆ ಮೊನ್ನೆ ಯಾರೋ ಹೇಳ್ತಾ ಇದ್ರು, ಏನು ಮಾಡ್ತಾ ಇದ್ದಿ, ನಾನು ಒಂದು ಇಂಟರ್ನೆಟ್ಟಲ್ಲಿ ಡೌನ್ಲೋಡ್ ಮಾಡ್ತಾ ಇದ್ದೇನೆ. ಆಯ್ತಮ್ಮ ಆಗ ಡೌನ್ಲೋಡು, ಇಲ್ಲಮ್ಮ ಆಗಲೇ ಇಲ್ಲ, ಎಂತ ಡೌನ್ಲೋಡ್ ಆಗ್ತದೆ, ಅಮ್ಮ ಹೋಗಿ ನೋಡೋದು ಇಲ್ಲ. ಅಂದರೆ ಅಮ್ಮನ ಜವಾಬ್ದಾರಿ ಎಷ್ಟಿರುತ್ತೆ ಅಂದರೆ ಮಕ್ಕಳ ಮೊಬೈಲನ್ನು ಚೆಕ್ ಮಾಡುವಂಥದ್ದು, ನೋಡುವಂಥದ್ದು, ಯಾರ ಜೊತೆಗೆ ಸಂಬಂಧ ಇಟ್ಟುಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ತುಂಬ ಮುಖ್ಯ ಆಗುತ್ತೆ. ಇನ್ನೊಂದು, ನಾವು ಹೇಳುವ ಹಾಗೆ ವುಮನ್ ಎಂಪವರ್ಮೆಂಟ್ ಅಂತ ಎಲ್ಲ ಹೇಳ್ತಾ ಬರ್ತಾ ಇರ್ತಾರೆ. ಅಂದರೆ ಮಹಿಳೆಗೆ ಪೂರ್ತಿ ಪ್ರಮಾಣದಲ್ಲಿ ಸಮಾನತೆ ಕೊಡಬೇಕು, ಎಲ್ಲ ಸಮಾನತೆ ಯಾವತ್ತೂ ಕಡಿಮೆ ಆಗಿರಲಿಲ್ಲ, ಯಾವುದೋ ಒಂದು ಹಂತದಲ್ಲಿ ವ್ಯತ್ಯಾಸ ಬಂತು, ಆದರೆ ಅದು ಸಮಾನತೆಯ ಮಟ್ಟದಲ್ಲೇ ಇರಬೇಕು ಅನ್ನೋದನ್ನು ನಾವೆಲ್ಲ ನೆನಪಲ್ಲಿ ಇಟ್ಕೊಳ್ಬೇಕು. ಒಂದು ಆಂಗ್ಲ ಲೇಖಕ ಸಾಮರ್ಸೆಟ್ ಅನ್ನೋರು ಒಂದು ಮಾತು ಹೇಳ್ತಾರೆ,
ಹೇಗಿತ್ತು ಮೊದಲು ಅಂದರೆ, ಗಂಡು ಕೆಲವು ಸಮಯ ಅವಿವೇಕದಿಂದ ನಡೆದರೆ ಹೆಣ್ಣು ಸಹಿಸಿಕೊಳ್ಳಬೇಕು ಎನ್ನುವುದು ಸೂತ್ರವಾಗಿತ್ತು. ಅಂದರೆ ಗಂಡ ಏನು ಮಾಡಿದರೂ ಪರವಾಗಿಲ್ಲ, ಹೆಂಡತಿ ಸಹಿಸಿಕೊಳ್ಬೇಕು ಅಂತ ಒಂದು ರೂಲ್ಸ್ ಇತ್ತು. ಅಂದರೆ ಗಂಡ ಬೈದರೆ ಬೈಸ್ಕೊಳ್ಬೇಕು, ಗಂಡ ಹೊಡೆದ್ರೆ ಹೊಡೆಸ್ಕೊಳ್ಬೇಕು, ಗಂಡನಿಗೆ ಎದುರು ಮಾತಾಡಬಾರ್ದು ಅಂತ ಒಂದು ಸಂಪ್ರದಾಯದ ಹಾಗೆ ಬಂದಿತ್ತು. ಇದು ಒಂದು ಮೇರೆ ಮೀರಿ ಒಂದು ಹಂತ ಆಗುವಾಗ ಏನಾಯಿತು, ಹೆಣ್ಣು ಸಹಿಸಿಕೊಳ್ಳಬೇಕಾಗಿಲ್ಲ ಎನ್ನುವ ಮಾತು ಬಂತು. ಅಂದರೆ ವಾಪಸ್ ಕೊಡ್ಬೋದೇ, ಹೊಡಿತೀಯ ಅಂದರೆ ಹೊಡಿಬೇಡ, ನಾನು ಹೊಡೆಸ್ಕೊಳ್ಳೋದಿಲ್ಲ, ನೀನು ಯಾಕೆ ಹೀಗೆ ಮಾಡ್ತೀಯ ಅಂತ ಹೆಣ್ಣು ಮಾತಾಡಬಹುದು ಅನ್ನೋರಿಗೆ ಬಂತು. ಅಲ್ಲಿಂದ ಗಂಡಿಗೆ ಇರುವ ಎಲ್ಲ ಸ್ವಾತಂತ್ರ್ಯವೂ ಹೆಣ್ಣಿಗೆ ಇರಬೇಕು ಅನ್ನುವ ನೆಲೆಗೆ ಮುಟ್ಟಿತ್ತು. ಗಂಡು ಏನು ಮಾಡ್ತಾನೆ ಅದು ನಾನು ಮಾಡ್ತೇನೆ ಅನ್ನುವಂತೆ ಅಲ್ಲಿಗೆ ಮುಟ್ಟಿತ್ತು. ಅದಾದಮೇಲೆ ತಿಳುವಳಿಕೆ ಉಳ್ಳ ಗಂಡು ಹೆಣ್ಣಿನಲ್ಲಿ ಹೆಣ್ಣು ಏನೇ ಮಾಡಿದರೂ ಗಂಡು ಅದನ್ನು ಸಹಾನುಭೂತಿಯಿಂದ ನೋಡಬೇಕು ಎಂದು ಸೂತ್ರ ಬಂದಿದೆ ಈಗ. ಅಂದರೆ ಹೆಣ್ಣು ಏನು ಮಾಡಿದರೂ ಗಂಡು ಮಾತಾಡಬಾರ್ದು, ಸುಮ್ಮನೆ ಹೆಣ್ಣನ್ನು ಸಹಿಸಿಕೊಳ್ಬೇಕು ಅಂತ. ಅದರಿಂದ ಏನಾಗುತ್ತೆ ಅಂತಂದರೆ, ನನ್ನ ಹೆಂಡತಿ ಎಂದ ಮಾತ್ರಕ್ಕೆ ಆ ಹೆಂಗಸಿಗೆ ಮನಸ್ಸಿನ ಸಂಕೋಲೆ ತೊಡಿಸಲು ಬರುವುದಿಲ್ಲ. ಆದರೆ ಸಂಕೋಲೆ ಇಲ್ಲ ಎಂದ ಮಾತ್ರಕ್ಕೆ ಹೆಣ್ಣು ತನ್ನ ಮನಸ್ಸಿಗೆ ತೋಚಿದಂತೆ ಹೋಗುತ್ತೇನೆ ಎಂದಳಾದರೆ ಗಂಡು ಎಷ್ಟು ದೊಡ್ಡ ಮನುಷ್ಯನಾದರೆ ಅಷ್ಟು ಹೆಚ್ಚು ದುಃಖಕ್ಕೆ ಈಡಾಗುತ್ತಾನೆ. ಇದು ಪ್ರಾಜ್ಞ ಸಮಾಜ, ಇದನ್ನು ನಾವು ಅರಿತುಕೊಳ್ಬೇಕು. ಅಂದರೆ ನಾವು ಏನು ಮಾಡಿದರೂ ಅವನು ಸಹಿಸ್ಕೊಳ್ಬೇಕು ಅನ್ನುವಂಥ ಒಂದು ಮಾತು ಬಂದ ಮೇಲೆ ಆ ಸಂಕೋಲೆ ಇಲ್ಲ ಅಂದಬೇಳೆ, ನಾವು ಏನು ಮಾಡಿದರೂ ನಡೀತದೆ ಅನ್ನುವಂಥ ಒಂದು ಆಲೋಚನೆ ಹೆಣ್ಣಿಗೆ ಬಂತು ಅಂತಾದರೆ ಅದರಿಂದ ಸಮಾಜಕ್ಕಾಗಲಿ ಕುಟುಂಬಕ್ಕಾಗಲಿ ಮಕ್ಕಳಿಗಾಗಲಿ ಒಳ್ಳೇದು ಆಗುವುದಿಲ್ಲ ಅನ್ನುವುದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇನ್ನೊಂದು, ನಾವು ಏನು ಮಾಡ್ಕೊಳ್ಬೇಕಾಗಿದ್ರೆ ಸ್ವಅಧ್ಯಾಯ. ಸ್ವಅಧ್ಯಾಯ ಪ್ರವಚನೇಚ ನ ಪ್ರಮದಿತವ್ಯಂ ಅಂತ ಹೇಳ್ತಾರೆ ತೈತ್ತಿರೀಯ ಉಪನಿಷತ್ತಿನಲ್ಲಿ. ಅಂದರೆ ಸತತವಾಗಿ ನಾವು ಯಾವುದಾದ್ರೂ ಒಂದು ಅಧ್ಯಯನದಲ್ಲಿ ಅಭ್ಯಾಸದಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಂಡಿರಬೇಕಾಗ್ತದೆ. ಹಾಗಾದಾಗ ಮಾತ್ರ ಮಕ್ಕಳಿಗೆ ನಾವು ನೀನು ಓದು ಓದು ಅಂತ ಹೇಳಲಿಕ್ಕೆ ಆಗ್ತದೆ. ಇಲ್ಲದಿದ್ದರೆ ನಾನು ಟಿ ವಿ ನೋಡ್ತಿರ್ತೇನೆ, ನೀನು ಓದ್ಕೋ ಮಗ ಅಂತ ಹೇಳಿದರೆ ಯಾವ ಮಗು ಓದ್ತದೆ? ನಾನು ಓದಿ ನೋಡು, ನಾನು ಈ ಥರದ ಪುಸ್ತಕ ಓದಿದೆ, ಇದರಲ್ಲಿ ಇಂಥ ಕಥೆಯನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ, ನೀನು ಓದು ಇನ್ನೂ ಖುಷಿ ಸಿಗ್ತದೆ ನಿನಗೆ ಅಂತಂದಾಗ ಆ ಮಗು ಹೌದಲ್ಲ ಅಮ್ಮ ಹೇಳಿದ್ರಲ್ಲಿ ಇಷ್ಟು ಖುಷಿ ಸಿಕ್ಕಿತ್ತು, ಇನ್ನು ಓದಿದ್ರೆ ಎಷ್ಟು ಖುಷಿ ಸಿಕ್ಲಿಕ್ಕಿಲ್ಲ ಅಂತ ಮಗು ಓದ್ಲಿಕ್ಕೆ ಶುರು ಮಾಡ್ತದೆ. ಇದು ಮಕ್ಕಳಿಗೆ ಸಂಬಂಧಪಟ್ಟಲ್ಲ. ವಿಶ್ವೇಶ್ವರಯ್ಯನವರು ಡಿ ವಿ ಜಿ ಅವ್ರ ಹತ್ರ ಕೇಳಿದ್ರಂತೆ ಯಾವತ್ತೋ ಒಂದ್ಸರ್ತಿ, ಇವಾಗ ಏನು ಓದೋಣವಾಗುತ್ತಿದೆ ಅಂತ ಕೇಳಿದ್ರಂತೆ. ಅಂದರೆ ಸತತವಾಗಿ ಹೊಸತು ಯಾವುದಾದ್ರೂ ಓದಬೇಕಂತ ಮಲಗಲಿಕ್ಕೆ ಮೊದಲು ಒಂದು 15-20 ನಿಮಿಷ ಆದರೂ ನಮ್ಮ ಮನಸ್ಸನ್ನು ಉತ್ಕರ್ಷಕ್ಕೆ ತೆಗೆದುಕೊಂಡು ಹೋಗುವಂಥ ಯಾವುದಾದ್ರೂ ಒಂದು ಪುಸ್ತಕವನ್ನು ಓದದಿದ್ದರೆ ಬದುಕು ದಾರಿ ತಪ್ಪಿತು. ಯಾವುದಾದ್ರೂ ಒಂದು ಒಳ್ಳೆ ಪುಸ್ತಕವನ್ನು ಓದ್ತಲೇ ಇರಬೇಕು ಅನ್ನೋದನ್ನು ಸರ್ ಎಂ ವಿಶ್ವೇಶ್ವರಯ್ಯನವರು ಡಿ ವಿ ಜಿಗೆ ಹೇಳ್ತಾ ಇದ್ದಿದ್ದು. ಡಿ ವಿ ಜಿಗೆ ಗೊತ್ತು ನಮಗೆ ಅವರು ಎಂಥ ವ್ಯಕ್ತಿ ಅಂತ. ಹಾಗೆ ವಿಶ್ವೇಶ್ವರಯ್ಯನವರು ಕೂಡ ಎಂಥ ವ್ಯಕ್ತಿ, ಭಾರತ ರತ್ನವನ್ನು ಪಡೆದವರು. ಅಂಥ ಸ್ಥಾನಕ್ಕೆ ಹೋದ ಮೇಲೂ ಕೂಡ ಯಾವುದೋ ಒಂದು ಅಧ್ಯಯನ ಸತತವಾಗಿ ನಡೀಬೇಕು ಅನ್ನುವಂಥ ಆಲೋಚನೆ ಅವರಲ್ಲಿ ಇತ್ತು ಅಂತಂದರೆ ನಮ್ಮಂಥ ಪಾಮರರು ನಾವೆಷ್ಟು ಓದಬೇಕು ಅನ್ನೋದನ್ನು ನಾವೆಲ್ಲ ಗಮನಿಸಬೇಕಾಗತ್ತೆ. ಈ ಓದುವ ಅಭ್ಯಾಸವನ್ನು ನೀವು ಮಕ್ಕಳಲ್ಲಿ ಬೆಳೆಸಿದ್ದು ಅಂತಾದರೆ ಅದಕ್ಕಿಂತ ದೊಡ್ಡ ಗಿಫ್ಟ್ ನೀವು ಮಕ್ಕಳಿಗೆ ಕೊಡೋದು ಬೇರೆ ಯಾವುದೂ ಅಲ್ಲ. ಯಾಕಂತಂದರೆ ಈ ಓದಿನಿಂದ ಮಕ್ಕಳಿಗೆ ಏನಾಗುತ್ತೆ, ವಿಚಾರಗಳು ತಿಳಿಯುತ್ತವೆ ಒಂದು. ಎರಡನೇದ್ದು, ನಿಮ್ಮ ಮಗುವಿಗೆ ನೀವು ಪುಸ್ತಕವನ್ನು ಓದುವ ಇಷ್ಟ ಮಾಡ್ತಾ ಹೋದ ಹಾಗೆ ಈ ನಿರಂತರ ಓದುವೆಯನ್ನು ಮಾಡುತ್ತೆ ಅಂದರೆ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಾ ಹೋಗ್ತದೆ, ಅರಿವಿನ ವೈವಿಧ್ಯತೆಯನ್ನು ಕೊಡ್ತದೆ, ಆಲೋಚನೆಯಲ್ಲಿ ವೈವಿಧ್ಯತೆಯನ್ನು ಕೊಡ್ತದೆ, ನಮ್ಮನ್ನು ಸ್ಪಷ್ಟವಾಗಿ ಅಭಿವ್ಯಕ್ತಿಗೊಳಿಸಲಿಕ್ಕೆ ಆ ಮಕ್ಕಳಿಗೆ ಸುಲಭ ಆಗುತ್ತೆ, ಶಬ್ದ ಭಂಡಾರ ಸಿಗ್ತದೆ. ಓದ್ತಾ ಓದ್ತಾ ಹೋದಾಗೆ ಹೊಸ ಹೊಸ ಶಬ್ದಗಳು ಸಿಕ್ಕಿದ ಹಾಗೆ ಆ ಶಬ್ದಗಳನ್ನು ನಾನು ಆಗ ಹೇಳಿದ ಹಾಗೆ ಕೆಟ್ಟ ಮಾತುಗಳು ಹೇಗೆ ಮಕ್ಕಳಿಗೆ ಸುಲಭವಾಗಿ ಬರುತ್ತೋ ಒಳ್ಳೆ ಶಬ್ದಗಳು ಹಾಗೆ ಸುಲಭವಾಗಿ ಬರುತ್ತೆ. ಏ ಕೆಪ್ಪ ಅಂತ ಬೈದ ಹಾಗೆ ಒಳ್ಳೆ ಶಬ್ದಗಳೇನಾದ್ರು ಸಿಕ್ಕಿದ್ರೆ ಅದನ್ನು ಮಕ್ಕಳು ಅನೂಹ್ಯ ಅನ್ನುವಂಥ ಶಬ್ದ ಇರ್ಬೋದು ಆ ಥರ ಉಪಯೋಗಿಸಿದಾಗ, ಅಪ್ರಮೇಯ ಅಂತ ಇರ್ಬೋದು, ಆ ಉಪಯೋಗಿಸಿದಾಗ ಅದನ್ನು ಕೇಳಿದಾಗ ಎಷ್ಟು ಸಂತೋಷ ಆಗ್ಬೋದು ಅಪ್ಪ ಅಮ್ಮನವರಿಗೆ, ನೀವೇ ಆಲೋಚನೆ ಮಾಡಿ. ಅಧ್ಯಯನ ಒಂದು ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ ಅದು ವಿರಾಮ ನೀಡುವಂಥದ್ದಾಗಿರ್ಬೇಕು. ಅಂದರೆ ವಿಶ್ರಾಂತಿ ಅಂತಂದರೆ ಒಂದು ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ ಆಗುವ ಏನು ಬದಲಾವಣೆ ಇದೆ ಅದು ವಿಶ್ರಾಂತಿ ಅಂತ ಆದಾಗ ಸುಮ್ಮನೆ ಕೂತ್ಕೊಂಡು ಕಾಲಯಾಪನೆ ಮಾಡ್ತಾ ಸುಮ್ಮನೆ ಟಿ ವಿ ನೋಡಿಕೊಂಡು ಅಥವಾ ಯಾವುದೋ ಇರುವುದಕ್ಕೆ ಹೊಸದು ಪುಸ್ತಕ ಓದುವಂತೆ ಅಥವಾ ಹೊಸ ವಿಚಾರಗಳನ್ನು ಚರ್ಚಿಸುವ ಹಾಗೆ ಮಾಡಿದಾಗ ಅದರಿಂದ ಖಂಡಿತವಾಗಿ ಕೂಡ ಮಗುವಿಗೆ ಮುಂದಕ್ಕೆ ಅದು ಲಾಭ ಆಗುತ್ತೆ. ಇನ್ನೊಂದು ಸಂಸ್ಕೃತಿಯ ಬಗ್ಗೆ ಕಲೆಗಳು ಮಕ್ಕಳಿಗೆ ಪರಿಚಯ ಮಾಡಿಸ್ತಾ ಹೋಗ್ಬೇಕು ನಾವು. ಯಾವ ಮಗು ಸಂಗೀತವನ್ನು ಇಷ್ಟಪಡ್ತದೆ, ಯಾವ ಮಗು ಯಕ್ಷಗಾನವನ್ನು ಇಷ್ಟಪಡ್ತದೆ, ಯಾವುದು ಚಿತ್ರಕಲೆಯನ್ನು ಇಷ್ಟಪಡ್ತದೆ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಏನು ಮಾಡಬೇಕು, ಮಗುವಿಗೆ ಎಲ್ಲದರ ಪರಿಚಯ ಕೊಡ್ತಾ ಹೋಗಬೇಕು. ಅದು ತಾಳವಾದ್ಯಗಳಿರ್ಬೋದು, ಮೃದಂಗ ಇರ್ಬೋದು, ವೀಣೆ ಇರ್ಬೋದು, ವಯಲಿನ್ ಇರ್ಬೋದು, ಯಾವುದು ಯಾವ್ದು ನಮ್ಮ ಪರಿಸರದಲ್ಲಿ ಇರುತ್ತೋ ಅದನ್ನೆಲ್ಲ ಪರಿಚಯ ಮಾಡ್ತಾ ಹೋದ ಒಂದನ್ನು ಮಗು
ಖಂಡಿತವಾಗಿ ಇಟ್ಕೊಳ್ಳುತ್ತೆ. ಯಾವುದೇ ಇಷ್ಟಪಡದ ಮಗು ಸಾಮಾನ್ಯವಾಗಿ ಇರುವುದಿಲ್ಲ. ಇಷ್ಟ ಪಡಲಿಲ್ಲ ಅಂತಂದರೆ ನಾವು ಅದಕ್ಕೆ ಪರಿಚಯ ಮಾಡಲಿಲ್ಲ ಅಂತ ಅರ್ಥ ಹೊರತು ಮಗುವಿಗೆ ಇಷ್ಟ ಇಲ್ಲ ಅಂತಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಗಮನಿಸಬೇಕು. ಇನ್ನೊಂದು ಶಿಸ್ತು, ನಾನು ಆವಾಗ ಹೇಳಿದಾಗೆ ಶಿಸ್ತು ಒಂದು ಒಬ್ಬರನ್ನು ರಿಸೀವ್ ಮಾಡೋದ್ರಲ್ಲಿ ಇರ್ಬೋದು, ಒಬ್ಬರಲ್ಲಿ ಮಾತಾಡೋದ್ರಲ್ಲಿ ಇರ್ಬೋದು, ಕಾಯ ವಾಚ ಮನಸ್ಸು, ಇನ್ನೊಂದು ಆಹಾರದಲ್ಲಿ ಶಿಸ್ತು. ನಾನು ಗಮನಿಸಿದ ಹಾಗೆ ನಮ್ಮ ಕಾಲದಲ್ಲಿ ಇದ್ದ ಶಿಸ್ತು ಈಗ ನಮ್ಮ ಮನೆಯಲ್ಲೂ ಇಲ್ಲ. ಇದನ್ನು ನಾನು ಹೇಳಲೇಬೇಕಾಗುತ್ತೆ. ಯಾಕಂದರೆ ನಮ್ಮ ಮನೆಯಲ್ಲಿ ಇದ್ದಾಗಿನ ಶಿಸ್ತು ಅದು ಎಲ್ಲ ಮನೆಯಲ್ಲೂ ಹೋಗಿಬಿಟ್ಟಿದೆ ಅಂತ ಅನಿಸುತ್ತೆ ನನಗೆ. ನಮ್ಮ ಮನೆಯಲ್ಲಿ ದೋಸೆ ಎಲ್ಲ ಅಮ್ಮ ಹೋಯ್ತಾ ಇರಬೇಕಾದ್ರೆ ಲೆಕ್ಕದ್ದೇ ದೋಸೆ, ಮೂರು ದೋಸೆ ನಾಲ್ಕು ದೋಸೆ, ಅದಕ್ಕಿಂತ ಜಾಸ್ತಿ ಅಮ್ಮ ಕೊಡಲಿಕ್ಕೆ ಇಲ್ಲ, ಸಾಕು ಈಗ ಎದ್ದು ಹೋಗಿ ಅಂತ ಹೇಳ್ತಾ ಇದ್ರು. ಅದೇ ಗುಲಾಬಿ ಜಾಮೂನ್ ಆಗ ಸ್ಟಾರ್ಟ್ ಶುರು ಆಗಿತ್ತು ನಮ್ಮ ಕಾಲದಲ್ಲೇ. ಗುಲಾಬಿ ಜಾಮೂನ್ ಏನಾದರೂ ಅಮ್ಮ ಮಾಡಿದರೆ ಅದು ನಿಮಗೆ ಗೊತ್ತು, ಒಂದು ಪ್ಯಾಕೆಟ್ನಲ್ಲಿ ಸಾಮಾನ್ಯ 20-30 ಜಾಮೂನ್, ಅದು ನಾವು ಸಣ್ಣದು ಮಾಡಿದರೆ ಸ್ವಲ್ಪ ಜಾಸ್ತಿ ನಂಬರ್ ಆಗುತ್ತೆ. ಆಮೇಲೆ ಒಂದು ವಾರಗಳ ಕಾಲ ನಮ್ಮ ಮನೆಯಲ್ಲಿ ಅದು ಶುಗರ್ನ ಸಿರಪ್ಪಲ್ಲಿ ಇರ್ತಿತ್ತು. ಒಂದು ತಟ್ಟೆಯಲ್ಲಿ ಎರಡೇ ಜಾಮೂನ್ ಕೊಡ್ತಿದ್ದಿದ್ದಮ್ಮ. ಆ ಎರಡು ಜಾಮೂನನ್ನು ಸುಮಾರು 1/2 ಗಂಟೆ ತಿಂತಾ ಇದ್ವಿ. ಈಗಿನ ಪರಿಸ್ಥಿತಿ ಏನಂದರೆ 1/2 ಗಂಟೆಯಲ್ಲಿ ಇಡೀ ಜಾಮೂನೇ ಖಾಲಿ. ಅಂದರೆ ನನ್ನ ಚಿಕ್ಕಮ್ಮನ ಮಗಳು ಫೋನ್ ಮಾಡಿದ್ಲು, ಎಂತ ಇದು ಮಗನಿಗೆ ಹೊಟ್ಟೆ ನೋವಾಗಿದೆ, ಒಂಥರ ವಾಂತಿ ಮಾಡ್ತಾ ಇದ್ದಾನೆ, ಸ್ವಲ್ಪ ಲೂಸ್ ಮೋಷನ್ ಆಯಿತು, ಎಂತ ಕೊಟ್ಟೆ, ಎಂತ ಇಲ್ಲ ಬಿಡಕ್ಕ ಜಾಮೂನ್ ಮಾಡಿದ್ದು 1 ನಿಮಿಷ ಖಾಲಿ. ಅಂದರೆ ಆಲೋಚನೆ ಮಾಡಿ ಶಿಸ್ತು ಎಲ್ಲಿವರೆಗಿದೆ ನಮಗೆ ಅಂತ. ಅಂದರೆ ನಾವು ಮಕ್ಕಳನ್ನು ಕಂಟ್ರೋಲೂ ಮಾಡಲಿಲ್ಲ. ನಮ್ಮ ಮನಸ್ಸಲ್ಲಿ ಏನೋ ಇದೆ ಅನಿಸುತ್ತೆ ಮೋಸ್ಟ್ಲಿ, ನಮಗೆ ಎರಡೆರಡೇ ಕೊಟ್ಟಿದ್ದಲ್ಲ ನಮ್ಮ ಮಕ್ಕಳು ಜಾಸ್ತಿ ತಿನ್ನಲಿ ಅಂತ, ಅದು ಎಲ್ಲೋ ಒಳಗಡೆ ಇದೆ ಅಂತ ಕಾಣುತ್ತೆ. ಅದರಿಂದ ಹಾಗಾಯಿತೋ ಗೊತ್ತಿಲ್ಲ. ಪ್ರತಿಯೊಂದು ವಿಷಯದಲ್ಲಿ ಕೂಡ ಆಹಾರದಲ್ಲಿ ನಾವು ಮಕ್ಕಳನ್ನು ಶಿಸ್ತಾಗಿ ಇಟ್ಟಿಲ್ಲ. ಯಾವುದು ತಿನ್ನಬೇಕು ಯಾವುದು ತಿನ್ನಬಾರ್ದು, ನನ್ನ ಹತ್ರ ಲಾಸ್ಟ್ ಟೈಮ್ ಒಂದು ಕಡೆ ಸ್ಪೀಚಿಗೆ ಹೋದಾಗ, ಮೇಡಮ್ ಇದು ಒಳ್ಳೆ ಆಹಾರದ ಬಗ್ಗೆ ಭಾಷಣ ಮಾಡಿ, ನಮಗೆ ಪೌಷ್ಟಿಕ ಆಹಾರಗಳ ಬಗ್ಗೆ ಇದು ಮಾಡಿ, ಯಾವುದು ತಿನ್ನಬೇಕು ಯಾವುದು ತಿನ್ನಬಾರ್ದು. ನಾನು ಹೇಳಿದೆ ಒಂದು 30 ವರ್ಷಗಳ ಹಿಂದೆ ಹೋಗಿ, 30 ವರ್ಷಗಳಿಂದ ನಿಮ್ಮ ಮನೆಯಲ್ಲಿ ಏನೇನು ಆಹಾರ ತಯಾರು ಮಾಡ್ತಾ ಇದ್ರು ಅದೆಲ್ಲ ಪೌಷ್ಟಿಕ ಆಹಾರಗಳೇ, ಈಗ ಹೊಸದಾಗಿ ಯಾವುದೆಲ್ಲ ಬಂದಿದೆಯೋ ಅದೆಲ್ಲ ತಿನ್ನಬಾರದ್ದು, ಅದನ್ನು ಬಿಟ್ಟರೆ ಆಯಿತು, ಮತ್ತೆ ದೊಡ್ಡ ಭಾಷಣ ಮಾಡಲಿಕ್ಕೆ ಏನೂ ಇಲ್ಲ. ಯಾಕಂದರೆ ಹೆಸರುಕಾಳು ನಾವು ಆಗ ತಿಂತ ಇದ್ವಿ, ಈಗ ಹೆಸರುಕಾಳು ನಾನು ಪೇಷಂಟ್ಗೆ ಹೇಳಿದರೆ ಅದು ಗ್ಯಾಸ್ ಆಗ್ತದೆ ಮೇಡಮ್. ಅದು ನಮ್ಮ ಮನೆಯಲ್ಲಿ ವಾರಕ್ಕೆ ಒಂದು ಸರ್ತಿ ಆದರೂ ಹೆಸರುಕಾಳು ಒಗ್ಗರಣೆ ಇದ್ದೇ ಇತ್ತು, ಆದರೆ ಈಗದವ್ರಿಗೆ ಅದು ಆಗೋದೇ ಇಲ್ಲ. ಆಮೇಲೆ ಕೇಳಿದರೆ ಇವಾಗ ಬರ್ತ್ಡೇ ಪಾರ್ಟಿಗಳಂದರೆ ನಿಮಗೆ ಗೊತ್ತು, ಪಿಜ್ಜಾ ಬರ್ಗರ್ ಕೇಕ್ ಮತ್ತೇನದು ಪನ್ನೀರೆಲ್ಲ ತಿಂದುಬಿಟ್ರೆ ಅಂತೂ ಒಂದು ದಿನ ಅದೆಷ್ಟು ತಾಮಸ ಆಹಾರ ಅಂದರೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಯಾವುದು ಸಾತ್ವಿಕ ಯಾವುದು ರಾಜಸಿಕ ಯಾವುದು ತಾಮಸಿಕ ಅಂತ. ಅಷ್ಟೆಲ್ಲ ಹೇಳಿದ್ರು ಕೂಡ ನಮಗೆ ಮಾತ್ರ ಇನ್ನೂ ಭಾಷಣವೇ ಕೊಡಬೇಕಾಗ್ತದೆ, ಯಾವುದು ಒಳ್ಳೆಯದು ಯಾವುದು ಒಳ್ಳೆಯದು, ಯಾವ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೋ, ಯಾವ ಆಹಾರ ನಮಗೆ ಚೈತನ್ಯವನ್ನು ಕೊಡ್ತದೋ, ಯಾವುದು ರಸಭರಿತವಾಗಿರ್ತದೋ, ಮನಸ್ಸಿಗೆ ಸಂತೋಷವನ್ನು ಕೊಡ್ತದೋ, ಆಯಸ್ಸನ್ನು ಸುಖವನ್ನು ಬಲವನ್ನು ವರ್ಧಿಸ್ತದೋ ಅದು ಸಾತ್ವಿಕ ಆಹಾರ. ಯಾವುದು ಶೋಕ ಮತ್ತು ದುಃಖ ಮತ್ತು ಹೊಟ್ಟೆ ನೋವನ್ನು ಕೊಡ್ತದೋ, ಕಟುವಾಗಿ ಕಟು ಆಮ್ಲ ಲವಣ ತೀಕ್ಷ್ಣ ತೀಕ್ಷ್ಣ ರೂಕ್ಷ ವಿದಾಹಿನ ಅಂತ ಹೇಳ್ತಾನೆ, ಅದು ರಾಜಸ. ಯಾವುದು ಯಾತಾಯಾಮಂ ಅಂದರೆ ಒಂದು ಹೊತ್ತು ಒಂದು ಆಯಾಮ ಕಳೆದದ್ದು. ಈಗ ನಮ್ಮಲ್ಲಿ ಏನೂ ಇಲ್ಲ, ನಮ್ಮಲ್ಲಿ ಫ್ರಿಜ್ ಇದೆ, ನಮ್ಮಲ್ಲಿ ಓವನ್ ಇದೆ, ಮತ್ತು ಪೆಟ್ಟಿಗೆಗಳಿವೆ, ನಾವು ಬೆಳಿಗ್ಗೆ ಮಾಡಿದ್ದನ್ನು ರಾತ್ರಿಯೇ ತಿನ್ನೋದು, ಅದನ್ನು ಎಲ್ಲರೂ ತಿನ್ನೋದು ತಾಮಸ ಆಹಾರವೇ, ಏನು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮತ್ತೆ ಹುಳಿ ಬಂದದ್ದು, ಎಂಜಿಲು, ಎಂಜಿಲಿನ ಬಗ್ಗೆ ಇವಾಗ ಅದರ ಬಗ್ಗೆ ಕಾನ್ಸೆಪ್ಟೇ ಇಲ್ಲ, ಎಲ್ಲ ಒಂದೇ ಬಟ್ಟಲಲ್ಲಿ ತಿಂತಾರೆ, ಒಂದೇ ತಟ್ಟಲೆಯಲ್ಲಿ ತಿಂತಾರೆ. ನಮ್ಮಮ್ಮ ನಾನು ಹಾಸ್ಟೆಲಿಗೆ ಬಂದಾಗ ನಾವೆಲ್ಲ ಒಂದು ಬಟ್ಟಲಲ್ಲಿ ಏನಪ್ಪ ಪುಳಿಯೋಗರೆ ಹಾಕಿ ತಂದಿದ್ರು, ಎಲ್ಲರೂ ಒಂದೊಂದು ಸ್ಪೂನಲ್ಲಿ ತಿಂತಾಯಿದ್ರು. ನಮ್ಮಮ್ಮ ಅಂದರು, ನಾನು ನಿಮಗೆ ಇಷ್ಟು ಶಿಸ್ತು ಹೇಳಿಕೊಟ್ಟದ್ದೆಲ್ಲ ಒಂದು ಗಳಿಗೆಗೆ ಹೋಗ್ಬಿಡ್ತಲ್ಲ, ನೀವು ತಿನ್ನೋದು ನೋಡಿದರೆ ನನಗೆ ಊಟ ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ. ಅಂದರೆ ಒಬ್ಬರ ಬಟ್ಟಲಿಂದ ಇನ್ನೊಬ್ಬರ ಬಟ್ಟಲಿಂದ ತಿನ್ನಬಾರ್ದು ಅಂತ, ಅದು ಉಚ್ಚಿಷ್ಟ ಒಬ್ಬರು ತಿಂದದ್ದು. ಹಾಗೆ ಅಮೇಯಂ, ಯಾವುದು ತಿನ್ನಬಾರ್ದು ಅದನ್ನು ಕೂಡ ತಾಮಸ ಅಂತ ಹೇಳ್ತಾರೆ. ಸೊ ಯಾವುದು ತಾಮಸ ಯಾವುದು ರಾಜಸಿಕ ಯಾವುದು ತಾಮಸ ಸಾತ್ವಿಕ ಅನ್ನೋದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಯಾಕಂದರೆ ನಮ್ಮಲ್ಲಿ ಒಂದು ಉತ್ಸಾಹವನ್ನು ಕೊಡಬೇಕು ಅಂತಾದರೆ ಸಾತ್ವಿಕ ಆಹಾರವನ್ನೇ ತೊಗೊಳ್ಬೇಕು. ರಾಜಸಿಕ ಆಹಾರ ಸ್ವಲ್ಪ ರಾಜಸ್ಸು ಸ್ವಲ್ಪ ಉತ್ಸಾಹವೇ, ಆದರೆ ಅದು ತಮಸ್ಸಿನ ಕಡೆಗೆ ಹೋಗುವುದು ಜಾಸ್ತಿ. ತಮಸ್ಸು ಏನು ಮಾಡ್ತದೆ, ನಿದ್ರೆಯನ್ನು ಆಲಸ್ಯವನ್ನು ಉದಾಸೀನತೆಯನ್ನು ಪ್ರಮಾದವನ್ನು ಮಾಡ್ತದೆ. ಹಾಗಾಗಿ ನಾವು ಯಾವುದು ನಮಗೆ ಬೇಕು ಅನ್ನೋದನ್ನು ನಾವು ತೀರ್ಮಾನದಲ್ಲಿ ಇಟ್ಕೊಂಡಿರಬೇಕು, ಅದು ಮುಖ್ಯ. ಹಾಗಾಗಿ ನಾವು ಭಾರತ ದೇಶದಲ್ಲಿ ಹುಟ್ಟಿರೋರು, ಭಾರತದ ಸಂಸ್ಕೃತಿಯನ್ನು ಅದರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಬೌದ್ಧ ಧರ್ಮ ನಿಮಗೆ ಗೊತ್ತು, ಅಷ್ಟು ಒಳ್ಳೆಯ ಸಂಸ್ಕೃತಿ, ಅದಕ್ಕೆ ಸರಿಯಾದ ಪಾಲನೆ ಪೋಷಣೆ ಸಿಗದೆ ಅದು ನಮ್ಮ ದೇಶದಿಂದಲೇ ಹೋಗಬೇಕಾಗಿ ಬಂತು, ನಾಮಶೇಷವಾಯಿತು. ಹಾಗೆ ಆಗದ ಹಾಗೆ ನಮ್ಮ ಅನಾದರಕ್ಕೆ ನಮ್ಮ ವಿಸ್ಮೃತಿಗೆ ನಮ್ಮ ಸಂಸ್ಕೃತಿ ಆಗದ ಹಾಗೆ ನಾವು ನೋಡಿಕೊಳ್ಬೇಕಾಗಿದ್ದು
ನಮ್ಮೆಲ್ಲರ ಆದ್ಯ ಕರ್ತವ್ಯ. ಮಾತೃಶಕ್ತಿಗೆ ಮಾತ್ರ ಆ ಸಾಧ್ಯತೆ ಇರೋದು. ಜನಪದ ಗೀತೆಗಳಿರ್ಬೋದು, ಲಯಬದ್ಧವಾಗಿ ಹಾಡುವ ಗೀತೆಗಳು, ಜೋಗುಳ ಹಾಡುಗಳು, ದಾಸರ ಪದಗಳನ್ನು ಮನೆಯಲ್ಲಿ ಹಾಡ್ತಾ ಹಾಡ್ತಾ ಮಕ್ಕಳಲ್ಲಿ ಅದು ಮತ್ತೆ ಮತ್ತೆ ಕಿವಿಗೆ ಬೀಳುವ ಹಾಗೆ ಮಾಡಿಕೊಂಡು ನಾಮ ಸಂಕೀರ್ತನೆ ಹರಿಭಕ್ತಿ ಸಾರ. ಆವಾಗಿನ ಹೆಚ್ಚಿನ ತಾಯಿಯರಿಗೆ ಬಾಯಿಪಾಠ ಬರ್ತಾ ಇತ್ತು. ಬೆಳಿಗ್ಗೆ ಎದ್ದು ಶುರು ಮಾಡಿದರೆ ಹರಿಭಕ್ತಿ ಸಾರವನ್ನು ಪೂರ್ತಿಯಾಗಿ ಹೇಳುವಂಥ ಎಷ್ಟೋ ತಾಯಿ ಎಂದಿರಿದ್ರು. ಈಗ ಹರಿಭಕ್ತಿ ಸಾರ ಅಂದರೆ ಯಾರು ಬರೆದುದು ಅಂತ ಕೇಳುವ ತಾಯಿಯಂದಿರೇ ಇರ್ತಾರೆ. ನಮ್ಮ ಜನರ ಕಣ್ಣು ಕಿವಿಗೆ ಮನಸ್ಸುಗಳಿಗೆ ಈ ನೆಲದಲ್ಲಿ ಬೆಳೆದ ಸಾಂಸ್ಕೃತಿಕ ವಿಷಯಗಳ ಕಡೆಗೆ ಹರಿಸದೆ ಹೋದರೆ ನಾವು ನಮ್ಮತನವನ್ನು ಕಳೆದುಕೊಳ್ಳುವ ಹಾಗಾಗುತ್ತೆ. ಶಿಕ್ಷಣ ಕ್ರಮದಲ್ಲಿ ವಿಜ್ಞಾನ ಚಿಂತ ಹೇಗೆ ಚರಿತ್ರೆ ಭೂಗೋಲ ಎಲ್ಲ ಎಷ್ಟಿದೆಯೋ ಅಷ್ಟರ ಬಗ್ಗೆ ರಾಮಾಯಣ ಮಹಾಭಾರತ ಪುರಾಣಗಳ ಬಗ್ಗೆ ನಮ್ಮ ಮಕ್ಕಳಿಗೆ ತಿಳಿಸಿ ಹೇಳುವಂಥ ಕೆಲಸ ಶಾಲೆಯಲ್ಲಿ ಆಗದಿದ್ದರೆ ಮನೆಯಲ್ಲಿ ನಿರಂತರವಾಗಿ ಸತತವಾಗಿ ಮಾಡಬೇಕಾದಂಥ ಎಲ್ಲ ಜವಾಬ್ದಾರಿ ನಮ್ಮಲ್ಲಿದೆ. ನಮ್ಮ ತೋಟದಲ್ಲಿ ನಾವು ಸೇವಂತಿಗೆಯ ಮಲ್ಲಿಗೆಯ ಬೀಜಗಳನ್ನು ನಾವು ಬಿತ್ತದೆ ಹೋದರೆ ಗಾಳಿಯಲ್ಲಿ ಬರುವಂಥ ವಿಷ ಬೀಜಗಳು ಲಾಂಟಾನ ಬೀಜಗಳು ಬಂದು ಮೊಳಕೆ ಒಡೆದು ನಮ್ಮ ತೋಟವೇ ಹಾಳಾಗಿ ಹೋಗುವಂತಹ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಬೆಳಿಗ್ಗೆ ನಾನು ಅವಾಗ ಹೇಳಿದ ಹಾಗೆ ಬೆಳಿಗ್ಗೆ ಅಥವಾ ಸಂಜೆ ಎಷ್ಟೊತ್ತಿಗಾದರೂ ನಮ್ಮ ಜೀವನವನ್ನು ಉತ್ಕರ್ಷಗೊಳಿಸುವಂಥ ಪುಸ್ತಕಗಳನ್ನು ಓದುವ ಹಾಗೆ ನಾವು ಮಾಡಬೇಕು. ಇದೆಲ್ಲ ನಮ್ಮ ಕರ್ತವ್ಯ. ಹಿಂದಿನ ಜನರು ಏನು ಮಾಡ್ತಾ ಇದ್ರು ಅಂತಂದರೆ ಅವರಿಗೊಂದು ಗುರಿ ಇರ್ತಾ ಇತ್ತು. ಈಗದವ್ರ ಹತ್ರ ಏನು ಗುರಿ ಇಲ್ಲ. ಆ ಕ್ಷಣಕ್ಕೆ ಏನಾರೋ ಮಾಡೋದು ಯೋಚನೆ ಅಷ್ಟೇ. ಇನ್ನಿತ್ತ ಇನಿ ಕಾಣ್ಣ ಎಲ್ಲದೇ ಎಲ್ಲ ತುಕ ಅಂತ. ಆದರೆ ಹಿಂದಿನವ್ರು ಹಾಗಲ್ಲ. ದೇವರ ಪ್ರೀತಿಗೆ ಅಂತ ಒಂದು ಜನ್ಮ ಸಾರ್ಥಕ ಆಗಲಿ ಅಂತ ಯಾವುದೋ ಒಂದು ಹರಕೆಯನ್ನು ಹೊತ್ಕೊಳ್ತಾ ಇದ್ರು. ಒಂದು ಕಾಶಿಗೆ ಹೋಗೋದು ಅಂತ ಇರ್ಬೋದು ಅಥವಾ ಒಂದು ದೇವಸ್ಥಾನ ಕಟ್ಟಿಸೋದು ಅಂತ ಇರ್ಬೋದು. ನಾನು ಉದಾಹರಣೆಗಳನ್ನಷ್ಟೇ ಹೇಳ್ತಾ ಇದ್ದೇನೆ, ಈಗ ಅದನ್ನೇ ತಗೊಳ್ಬೇಕು ಅಂತಲ್ಲ. ಆಗ ಏನು ದುಡ್ದದನ್ನೆಲ್ಲ ಅದಕ್ಕೆ ಕೂಡಿಡ್ತಾ ಇದ್ರು. ಆವಾಗ ಏನಾಗ್ತಾ ಇತ್ತು, ಅನಗತ್ಯವಾಗಿ ದುಡ್ಡು ಪೋಲಾಗುವುದನ್ನು ಲೋಭಕ್ಕೋ ಮೋಹಕ್ಕೋ ಖರ್ಚಾಗುವುದು ಕಡಿಮೆ ಆಗ್ತಾ ಇತ್ತು. ಆ ಉದ್ದೇಶಕ್ಕಾಗಿ ಸದ್ಯದ ಭೋಗ ಲಾಭಗಳಿಗೆ ಸಂಬಂಧ ಪಡೆದ ಸಂಕಲ್ಪಕ್ಕಾಗಿ ಹಣವನ್ನು ಉಳಿಸಿ ಅದು ನೆರವೇರಿದಾಗ ಬದುಕು ಸಾರ್ಥಕ ಆಯಿತು ಅಂತ ಅಂದ್ಕೊಳ್ತಾ ಇದ್ರು. ಈ ಮಾತು ನಾನು ಹೇಳ್ತಾ ಇರೋದು ನಮ್ಮ ಸಂಸ್ಕೃತಿ ಹಾಳಾಗಿದೆ ಅಂತಲ್ಲ, ಹಾಳಾಗಬೇಕು ಅಂತಲ್ಲ, ಹಾಳಾಗಬಾರ್ದು. ಒಂದು ವೇಳೆ ಹಾಳಾಗಿಲ್ಲ, ಇನ್ನೂ ಚೆನ್ನಾಗಿದೆ ಅಂತ ಯಾರಾದರೂ ಹೇಳ್ತಾರೆ ಅಂತಾದರೆ ಅದು ನಮಗೆ ನಿಜವಾಗಿ ಸಂತೋಷ ಕೊಡುವಂಥ ವಿಚಾರವೇ. ಹಾಗೆ ಆಗದ ಹಾಗೆ ನಾವು ನೋಡಿಕೊಂಡು ನಮ್ಮ ರಾಷ್ಟ್ರವನ್ನು ಕಟ್ಟುವಲ್ಲಿ ಕಾಮ ಕ್ರೋಧ ಮೋಹ ಮದ ಮಾತ್ಸರ್ಯ ಈ ಅರಿಷಡ್ ವೈರಿಗಳು, ಇವುಗಳು ವೈರಿಗಳು ಅಂತ ನಮ್ಮ ಮಕ್ಕಳಿಗೆ ಗೊತ್ತಾಗಿ ದಾನ ದಮ ತಪಸ್ಸು ಇವುಗಳನ್ನು ಮಕ್ಕಳಲ್ಲಿ ಮೂಡುವ ಹಾಗೆ ಮಾಡುವಲ್ಲಿ ನಮ್ಮೆಲ್ಲರ ಶ್ರಮ ಖಂಡಿತವಾಗಿದೆ. ಅದಕ್ಕಾಗಿ ನಾವು ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಅಂದರೆ ನಾನು ಹೀಗೆ ನೋಡಿಕೊಂಡ್ರೆ ನಾಡಿದ್ರೆ ನನ್ನ ಮಗ ನೋಡಿಕೊಳ್ತಾನೆ ಅಂತ ಆ ಒಂದು ಯಾವ ಭಾವನೆಯೂ ಇಲ್ಲದೆ. ಮತ್ತೆ ಕೃಷ್ಣನ ಮಾತೆ ಹೇಳಿದ್ರೆ ಸರ್ವಕರ್ಮ ಫಲತ್ಯಾಗ, ಮತ್ತೆ ಎಲ್ಲ ಕೆಲಸವನ್ನು ನನ್ನಲ್ಲೇ ಇಟ್ಟು ನನ್ನಲ್ಲಿ ಮನಸ್ಸಿಟ್ಟು ಮಾಡು ಅಂತ ಕೃಷ್ಣ ಹೇಳಿದ್ರೆ ನಾನು ನಿನ್ನನ್ನು ಉದ್ಧಾರ ಮಾಡ್ತೇನೆ ಅಂತ ಕೃಷ್ಣ ಹೇಳಿದಾಗೆ ಆ ದೇಶದ ಉದ್ಧಾರಕ್ಕೋಸ್ಕರ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ದೇಶ ಒಳ್ಳೆಯದಾಗಲಿ ಸರ್ವೇ ಜನ ಸುಖಿನೋ ಭವಂತಿ ಅನ್ನುವಂಥ ಒಂದು ಭಾವ ಎಲ್ಲರಲ್ಲಿ ಬರುವ ಹಾಗೆ ನಾವು ಬದುಕಬೇಕು, ಆಗ ನಮ್ಮ ಸುತ್ತಮುತ್ತಲಿನವರು ಬದುಕ್ತಾರೆ ಅಂತ ಹೇಳ್ತಾ ನನ್ನನ್ನು ಕರೆದು ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ, ನನ್ನ ಚಿಂತನೆಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಈ ಆಡಳಿತ ಮಂಡಳಿಯವರಿಗೆ ಪ್ರೀತಿ ನಮಸ್ಕಾರಗಳನ್ನು ಹೇಳ್ತೇನೆ. ಧನ್ಯವಾದ. ಹಿರಿಯರಾದ ವಸಂತ ಮಾತಾಡಿ.